ಕಾಡುವೆಯೋ ವಿಧಿ, ಸಾಕಿನ್ನು ಜೀವನವು ಕೊನೆಗಾಣಿಸದೆ ನೀ ಶೋಕಸಾಗರದೊಳಗೆ ಏಕೆ ಪರಮಾತ್ಮ, ಶೋಕಸಾಗರದೊಳಗೆ ಏಕೆನ್ನ ನೂಟಿದೆ, ಸಾಕಿನ್ನು ಜೀವನವು ಕೊನೆಗಾಣಿಸೋ ಹರಿಯೇ, ಸಾಕಿನ್ನು ಜೀವನವು ಕೊನೆಗಾಣಿಸೋ ಹರಿಯೇ, ಶೋಕಸಾಗರದೊಳಗೆ ಶ್ರೀಹರಿ ಪರಮಾತ್ಮ. ಹರಿಯು ಪೇಳಿದೆನ್ನ ಜನನದ ರಹಸ್ಯವ, ಹರಿಯು ಪೇಳಿದೆನ್ನ ಜನನದ ರಹಸ್ಯವ, ಕುಂತಿದೇವಿಯು ಎನ್ನ ಜನನಿಗೆನ್ನುವ ಪರಿಯ, ದೇವಿಯು ಎನ್ನ ಜನನಿಗೆನ್ನುವ ಪರಿ, ಮಮತೆಯನ್ನು ಮಮಕಾರದಿ ಮಾತನಾಡಿಸಲೆಂದು, ಮಾತೆಯನ್ನು ಮಮಕಾರದಿ ಮಾತನಾಡಿಸಲೆಂದು ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ, ಮನವು ಕಾತರಿಸುತ್ತಿದೆ ದ್ವೇಷವನ್ನು ತ್ಯಜಿಸಿ, ಸಾಗರದೊಳಗೆ ಏಕೆ ನನ್ನ ದೂಟಿದೆ, ಸಾಕಿನ್ನು ಜೀವನವು ಕೊನೆಗಾಣಿಸುವ ಹರಿಯೇ, ಶ್ರೀಹರಿ ಶ್ರೀಹರಿ ಶ್ರೀಹರಿ. ಶ್ರೀಕೃಷ್ಣ ಪರಮಾತ್ಮನು ಹೇಳಿದ ಸ್ಥಳವೂ ಇದೆ. ಇಲ್ಲಿಗೆ ನನ್ನ ಹೆತ್ತ ಮಾತೆಯಾದ ಕುಂತಿ ದೇವಿಯು ಬರುವಳೆಂದು ಕೃಷ್ಣನು ತಿಳಿಸಿದನು. ಯಾವ ಕಡೆ ನೋಡಿದರೂ ಮಾತೆಯ ದರ್ಶನವೇ ಇಲ್ಲ. ಏ ಭಗವಾನ್ ಭಾಸ್ಕರ, ಸೃಷ್ಟಿಯ ಜಗತ್ತನ್ನು ಮೊದಲಿಂದಲೂ ಬೆಳಗುತ್ತಿರುವೆ. ನಾನು ಯಾವ ಭಾಗ್ಯವನ್ನ ಬಯಸಿ ಇಲ್ಲಿಗೆ ಬಂದೆನೋ ಆ ಭಾಗ್ಯವನ್ನ ಕರುಣಿಸು. ನನ್ನ ಜೀವನವು ಪ್ರತಭ್ರಷ್ಟವಾಗದಂತೆ ಸದಾ ಧರ್ಮದ ಹಾದಿಯಲ್ಲಿ ಸಾಗಿಸುವ ಭಾರವು ನಿನ್ನದೇ. ಓಂ ಸೂರ್ಯದೇವಾಯ ನಮಃ. ಓಂ ದಿನಕರಾಯ ನಮಃ. ಓಂ ಮಾರ್ತಾಂಡಾಯ ನಮಃ. ಕರ್ಣ, ಮಗ ಕರ್ಣ,
ಯಾರು ತಾಯಿ ನೀನು? ನನ್ನ ಏಕಾಗ್ರತೆಯನ್ನ ಏಕೆ ಭಂಗಪಡಿಸಿದೆ? ನೀನು ಸರ್ವ ಸಾಕ್ಷಿಯಾಗಿ ಪೂಜಿಸುವ ಈ ಸೂರ್ಯ ದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯ ಸ್ತ್ರೀಯಳನ್ನು ಕುಂತಿ ಎನ್ನುವರು ಕಂದ. ಏನು? ಕುಂತಿ ದೇವಿಯೇ? ಪರಮ ಭಾಗ್ಯವತಿ ಜನನಿ ಕುಂತಿ ದೇವಿಯೇ? ಅಮ್ಮ, ಎತ್ತವಳ ಪ್ರೀತಿಯ ಮಗನಾಗದೆ ಅವಳ ತಕ್ಕಲೆಯ ತೆಕ್ಕೆಯಲ್ಲಿ ನಲಿಯುವ ಪುಣ್ಯ ವಿಶೇಷದಿಂದ ವಂಚಿತನಾದ ಈ ಪಾಪಿ ಕರ್ಣನಿಗೆ ಕರುಣೆ ಇತ್ತು, ದಯೆ ತೋರಿದೆಯಲ್ಲ ಅಮ್ಮ. ಇದೋ ತಾಯಿ, ನಿನಗೆ ಸಾಷ್ಟಾಂಗ ನಮಸ್ಕಾರಗಳು ತಾಯಿ. ನಿನಗೆ ಸಾಷ್ಟಾಂಗ ಅಮ್ಮ. ನನ್ನ ಆಡೆದ ಕರುಣೆ ತೋರೆದು ಜನನಿ ಅಮ್ಮ. ಜನಿಸಿದ ಕ್ಷಣ ಕರುಣೆ ತೋರೆದು, ಜನಿಸಿದ ಕ್ಷಣ ಕರುಣೆ ತೋರೆದು, ಚಲೋದೊಳೆಸದು ಹಾಗೆಯದು. ಜನಿಸಿದ ಕ್ಷಣ ಕರುಣೆ ತೋರೆದು, ಚಲೋದೊಳೆಸದು ಹಾಗೆಯದು. ಕಂದನೆನಿಸಿ ಅಂದು ನಿನಗೆ ನಾನು ಗೈದ ಪರಾಧನೆ. ನಾನು ಗೈದ ಪರಾಧನೆ. ಚಲನುರೇಕೆ ಮೂಸಿದೆ ಮಾತೆಯೇ ಮಮತೆಯೇ ನದಿಯೊಳಗೆ ಮೂಸಿದೆ. ಮಂದ ಭಾಗ್ಯದಂತೆ ನಾನು ಬಾಲ್ಯದಿಂದಲೂ ಆಲೆದೆನು. ಮಂದ ಭಾಗ್ಯದಂತೆ ನಾನು ಬಾಲ್ಯದಿಂದಲೂ ಅಲೆದೆನು. ತೋತ ನೆಮ್ಮ
ಜನಕರಾರು ಎಂದು ಕಂಬನಿಗರದೆ ಎಂದು ಕಂಬನಿಗರೆದೆನು ನದಿಯೊಳಗೆ ಮುಳುಗಿದೆ ಮಾತೆಯೇ ಮಮತೆಯ ನದಿಯೊಳಗೆ ಮುಳುಗಿದೆ ಅಮ್ಮ ಅಮ್ಮ ಏನು ಹೇಳಿದೆ? ಕೀರ್ತಿಶಾಲಿ ಕೀರ್ತಿಶಾಲಿ ಆಗು ಕಂದ. ಅಮ್ಮ ಎಂತಹ ಕೀರ್ತಿ ಅಮ್ಮ, ನನ್ನದೆಂತಹ ಕೀರ್ತಿ. ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಕಾಡಿನಲ್ಲಿರುವ ಕ್ರೂರ ಮೃಗಗಳು ಸಹ ತಮ್ಮ ಮರಿಗಳನ್ನ ಎಷ್ಟು ಮಮತೆಯಿಂದ ಪ್ರೀತಿಯಿಂದ ಸಾಕಿ ಸಲುಹುವಮ್ಮ. ಅಮ್ಮ, ಮರಗಳಲ್ಲಿ ವಾಸಿಸುವ ಹಕ್ಕಿ ಪಕ್ಷಿಗಳು ಕೂಡ ಕೊಂಬೆಗಳಲ್ಲಿ ಗೂಡು ಕಟ್ಟಿ ಗುಟುಕಿಟ್ಟು ಮುತ್ತಿಟ್ಟು ತುತ್ತಿಟ್ಟು ಅವುಗಳ ರೆಕ್ಕೆ ಬಲಿಯುವವರೆಗೆ ಸಾಕಿ ಸಲುಹುವಮ್ಮ. ಅಮ್ಮ, ಜನ್ಮದಲ್ಲಿಯೇ ಅತ್ಯಂತ ಶ್ರೇಷ್ಠ ಜನ್ಮವೆನಿಸಿದ ಮಾನವ ಜನ್ಮದಲ್ಲಿ ಜನಿಸಿದ ನೀನು ಮಾಡಿದುದಾದರೂ ಏನು ತಾಯಿ? ನಿರ್ದಳರಾಗಿ ಈ ಕನ್ನಮ್ಮನನ್ನು ನದಿಗೀಡು ಮಾಡಿದೆಯಲ್ಲಮ್ಮ, ನದಿಗೀಡು ಮಾಡಿದೆ ಅಮ್ಮ. ನವ ಮಾಸಗಳು ಗರ್ಭದಲ್ಲಿ ಧರಿಸಿ ನಿನ್ನ ರಕ್ತವನ್ನು ಬಸಿದು ಅಮ್ಮ ಈ ಪ್ರಪಂಚವನ್ನು ಪಾದಾರ್ಪಣೆ ಮಾಡಿದ ಮರುಕ್ಷಣವೇ ನಿನ್ನ ಕರುಳು ಬಳ್ಳಿಯನ್ನು ಕತ್ತರಿಸಿ ನದಿಗೀಡು ಮಾಡಿದೆಯಲ್ಲಮ್ಮ, ನದಿಗೀಡು ಮಾಡಿದೆಯಲ್ಲಮ್ಮ. ಅಮ್ಮ, ಹಸುವಿನ ಆಹಾಕಾರದಿಂದ ಆಕ್ರಂದನ ಮಾಡುವಾಗ ಎದೆಗವಚಿ ಹಾಲುಣಿಸಿ ಸಂತೈಸಿ ಸಮಾಧಾನಿಸಬೇಕಾದ ನೀನು ಮಾಡಿದುದಾದರೂ ಏನು ತಾಯಿ? ಮಾಡಿದುದಾದರೂ ಏನು? ಅಮ್ಮ, ಆ ಜಲಚರ ಪ್ರಾಣಿಗಳೂ ಸಹ ಈ ಪಾಪಿಯ ದೇಹವನ್ನು ಮಮತೆ, ಕರುಣೆ, ದಯೆ, ವಾತ್ಸಲ್ಯದಿಂದ ತಿನ್ನದೆ ಹಾಗೆ ಬಿಟ್ಟವಲ್ಲವಮ್ಮ. ಅಮ್ಮ, ಆ ಜಲಚರಗಳಿಗೆ ಇಲ್ಲದ ವಾತ್ಸಲ್ಯ ಇರದೇ ಹೋಯ್ತಮ್ಮ. ಅಮ್ಮ, ಪಂಚಪಾಂಡವರೆಂಬ ಮಹಾವೃಕ್ಷದಿಂದ ನನ್ನನ್ನ ಕಿತ್ತು ಬಿಸುಟು ಅಪನಿಂದನೆ ಅಪಮಾನಗಳ ಕೂಪಕ್ಕೆ ಏಕೆ ತಳ್ಳಿದೆ ತಾಯಿ? ಏಕೆ ತಳ್ಳಿದೆ ಅಮ್ಮ? ಕರ್ಣಾರ್ಜುನರ ಮಧ್ಯೆ ಸೋದರ ಸಂಬಂಧವನ್ನ ಬೆಸೆಯಬೇಕಾದ ನೀನು ನಮ್ಮೀರ್ವರ ಮಧ್ಯದಲ್ಲಿ ದ್ವೇಷದ ಕಮರಿಯನ್ನ ಏಕೆ ಸೃಷ್ಟಿಸಿದೆ ತಾಯಿ? ಏಕೆ ಸೃಷ್ಟಿಸಿದೆ? ಈ ಜಗತ್ತೆಲ್ಲವೂ ಈನ ಸೂತ ಎಂದು ಜರಿದಾಡುತ್ತಿದ್ದಾಗ ಆ ಮಾತುಗಳನ್ನ ಕೇಳಿ ನೊಂದು ಬೆಂದು ಕುಗ್ಗಿ ಹೋಗಿದ್ದಾಗ ಅಮ್ಮ,
ಜನನಿ, ನಿನ್ನ ಒಂದೇ ಒಂದು ಮಾತಿನಿಂದ ಇವೆಲ್ಲವನ್ನ ಪರಿಹರಿಸಬಹುದಾಗಿದ್ದ ನೀನು ಏಕಮ್ಮ ಸುಮ್ಮನಾದೆ. ಅಮ್ಮ ಅಮ್ಮ ಜನನಿ, ನನ್ನ ಹಡೆದ ಮಾತೆ ಏಕಮ್ಮ ಸುಮ್ಮನಾದೆ. ಏಕಮ್ಮ, ನನ್ನ ಪ್ರಶ್ನೆಗಳಿಗೆ ನಿನ್ನಲ್ಲಿ ಉತ್ತರವಿಲ್ಲವೇ ತಾಯಿ? ಹೋಗಲಿ ಬಿಡು ತಾಯಿ, ಹೋಗಲಿ. ನನ್ನ ಪ್ರಶ್ನೆಗಳೆಲ್ಲವೂ ಪ್ರಶ್ನೆಗಳಾಗಿಯೇ. ಅಮ್ಮ, ನೀನು ಎಷ್ಟೇ ಆದರೂ ದೈವಕ್ಕೆ ಸಮಾನ. ನಿನ್ನನ್ನು ದೂಷಿಸಿದರೆ ಪರಮ ಪಾಪಿಯಾಗುವೆನಮ್ಮ. ಇಷ್ಟು ದಿನಗಳ ಮೇಲಾದರೂ ಈ ಮಗನೆಂಬ ಮಮಕಾರ ಬಂದಿದೆಲ್ಲ, ಕರುಣೆ ತೋರಿದೆಯಲ್ಲ, ಈ ಉಪಕಾರದ ಭಾರವನ್ನ ಯಾವ ಜನ್ಮದಲ್ಲಿ ತೀರಿಸಲಿ ತಾಯಿ? ಯಾವ ಜನ್ಮದಲ್ಲಿ ತೀರಿಸಲಿ? ಮುನಿ ಮಂದ
ಮೊದಲೇ ನೊಂದು ಹೋಗಿರುವ ಈ ನನ್ನ ಮನಸ್ಸಿಗೆ ನಿನ್ನ ಮಾತುಗಳು ಶೂಲದಂತೆ ಹಿರಿಯುತ್ತಿರುವುದಪ್ಪ. ಕಂದ, ಅಮ್ಮ, ನೀನು ಜೀವಿಸಿರುವ ವಿಚಾರವೇ ನನಗೆ ತಿಳಿದಿರಲಿಲ್ಲ. ಈಗ ತಾನೆ ಹೌದೇ ತಾಯಿ? ಶ್ರೀಕೃಷ್ಣ ಪರಮಾತ್ಮರಿಂದ ನಿನ್ನೆಲ್ಲಾ ವಿಚಾರವನ್ನು ತಿಳಿದು ನಿನ್ನನ್ನು ನೋಡಲೆಂದು ಓಡೋಡಿ ಬಂದೆನು ಕಂದ, ಓಡೋಡಿ ಬಂದೆನು. ಕುಮಾರ, ನೀನು ಮಗುವಾಗಿದ್ದಾಗ ಒಂದು ಮಾತನಾಡಲು ಶಕ್ತನಾಗಿರಲಿಲ್ಲ. ಅಂದಿನಿಂದ ಇಂದಿನವರೆಗೂ ಅದೆಷ್ಟು ನೊಂದೆಯೋ, ಅದೆಷ್ಟು ಕಣ್ಣೀರು ಸುರಿಸಿದೆಯೋ, ಅದೆಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿದೆಯೋ ಕರ್ಣ. ಅಮ್ಮ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ಅದೆಷ್ಟು ಅಪನಿಂದನೆಗೆ ಗುರಿಯಾದೆಯೋ. ಇದೆಲ್ಲದಕ್ಕೂ ಈ ಪಾಪ ಕುಂತಿಯೇ ಕಾರಣಳು. ನನ್ನನ್ನು ಕ್ಷಮಿಸು ಕರ್ಣ, ನನ್ನನ್ನು ಕ್ಷಮಿಸು ಮಗು. ಅಮ್ಮ, 5 ಜನ ವೀರ ಪುತ್ರರನ್ನ ಹಡೆದ ವೀರ ಮಾತೆ ಪರಮ ಭಾಗ್ಯವತಿ ಕುಂತಿ ದೇವಿ, ನೀನು ಈ ರೀತಿ ಮಾತನಾಡುತ್ತಿರುವುದು ಬಾಲಕನದ ನನಗೆ ಶ್ರೇಯಸ್ಕರವಲ್ಲ ತಾಯಿ, ನನಗೆ ಶ್ರೇಯಸ್ಕರವಲ್ಲ. ನೀನು ಪಾಪಿಯಲ್ಲಮ್ಮ, ಪವಿತ್ರಳು. ಕರ್ಣ, ಈ ನಿನ್ನ ಪಾದ ಸೇವೆಯನ್ನ ಮಾಡುತ್ತಿರುವ ಆ ಪಾಂಡವರೇ ಸುಕೃತಿಗಳು ತಾಯಿ. ಕರ್ಣ, ನಿನ್ನ ಮಗನಾಗಿ ಜನಿಸಿ ನಾನು ನದಿಯ ಪಾಲಾದೆ. ನನ್ನ ಕರ್ಮವೇ ನನ್ನನ್ನು ನದಿಗೀಡು ಮಾಡಿತು. ನನ್ನ ಕರ್ಮವೇ ನನ್ನನ್ನು ಗುರುಶಾಪದಿಂದ ಮಣಿಸಿತು. ನನ್ನ ಕರ್ಮವೇ ನನ್ನನ್ನು ಕುಲಗೇಡಿ ಎಂದು ಜರಿಸಿತು. ಆದರೆ ನೀನು ವೀರ ಮಾತೆ, ಮಹಾಶಕ್ತಿಯಮ್ಮ, ಮಹಾಶಕ್ತಿ. ಪಂಚಪಾಂಡವರೆಂಬ ಮಹಾಪುತ್ಥಳಿಗಳನ್ನ ಈ ಜಗತ್ತಿಗೆ ಪ್ರಕಟಿಸಿದ ವೀರ ಮಾತೆಯಮ್ಮ, ವೀರ ಮಾತೆ. ಅಮ್ಮ, ಧರ್ಮರಾಯ, ಅರ್ಜುನ, ಭೀಮ, ನಕುಲ ಸಹದೇವರಾದಿಗಳಿಗೆ ತುತ್ತುಣಿಸಿ ಮುತ್ತಿಟ್ಟು ತುತ್ತಿಟ್ಟು ಪವನದ ತೊಟ್ಟಿಲಲ್ಲಿ ತೂಗಿದ ಈ ಕೈಗಳಿಂದ ನನ್ನನ್ನು ಒಮ್ಮೆ ಆಡಿಸಬಲ್ಲೆಯ ತಾಯಿ? ಅಮ್ಮ, ಅಮ್ಮ, ನನ್ನನ್ನು ಒಮ್ಮೆ ಆಡಿಸಬಲ್ಲೆಯ ತಾಯಿ? ನನ್ನನ್ನು ಒಮ್ಮೆ ಆಡಿಸಬಲ್ಲೆಯ ತಾಯಿ? ಅಂತಹ ಅದೃಷ್ಟವು ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಬರಬೇಕು? ಅಂತಹ ಅದೃಷ್ಟವು ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಬರಬೇಕು ತಾಯಿ? ಬಿಡು ತಾಯಿ, ನಿನ್ನ ಮನದ ವ್ಯಥೆಯನ್ನು ಬಿಡು ತಾಯಿ. ಕರ್ಣ, ಅಮ್ಮ, ಕುಮಾರ, ಆದದ್ದು ಆಗಿ ಹೋಯಿತು. ಈಗಲಾದರೂ ನಿನ್ನ ಸಹೋದರರೊಡನೆ ಕೂಡಿ ಸುಖವಾಗಿ ಬಾಳುವೆಯಂತೆ. ಬಾ ಕಂದ, ಬಾ ಮಗ, ಬಾ. ಅಮ್ಮ, ಇದೊಂದು ಮಾತನ್ನ ಬಿಟ್ಟು ಬೇರೆ ಏನನ್ನಾದರೂ ಕೇಳು ತಾಯಿ, ಆನಂದದಿಂದ ನಡೆಸಿಕೊಡುವೆನು. ಈ ಕರ್ಣನು ಜೀವಿಸಿರುವವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರ, ಕರ್ಣ, ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರ. ಹಾಗಲ್ಲ ಮಗು, ಹಾಗಲ್ಲ. ಹೆತ್ತ ತಾಯಿಯಾಗಿ ನಾನೇ ನಿನ್ನಲ್ಲೇ ಭಿಕ್ಷೆ ಬೇಡುತ್ತಿರುವಾಗ ನೀನು ಆ ಕೌರವರೊಡನೆ ಸೇರಿಕೊಂಡು ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸಬಾರದು. ಕುಮಾರ, ಅಮ್ಮ, ಪಾಂಡವರ ಮೇಲಿನ ವೈರತ್ವವನ್ನು ಕಡೆ ಸೌಭ್ರಾತ್ರ ದಾನ ಮಾಡು ಕರ್ಣ. ಅಮ್ಮ, ಹೊರೆದಾತನು ನನ್ನನ್ನೇ ನಂಬಿರುವಾಗ ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ಕೊಲೆ ಪಾತಕಿಗಿಂತಲೂ ಕೊನೆಯಾಗುವುದಿಲ್ಲವೇ? ಪೂರ್ವಜರು ನರಕಕ್ಕೆ ಬೀಳಲು, ಮುಂದೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಅಪಮಾನದಿಂದ ಶಪಿಸಲಿ. ನೀನೇ ಹೇಳು ತಾಯಿ, ನೀನೇ ಹಿತಬೋಧನೆ ಮಾಡು ತಾಯಿ. ನಿಶ್ಚಯ ಮಗು, ನಿನ್ನ ಮಾತು ನಿಜವಪ್ಪ. ಆದರೆ ಆದರೆ ನೀನು ಪಾಂಡವರ ಬೆನ್ನಲ್ಲೇ ಬಿದ್ದ ಸಹೋದರನಲ್ಲವೇ? ಆಹ್, ಅವರ ಕ್ಷೇಮವನ್ನು ಬಯಸಬೇಕಾದದ್ದು
ಹಿರಿಯನಾದ ನಿನ್ನ ಕರ್ತವ್ಯವಲ್ಲವೇ? ನೀವಾರು ಜನ ಸೇರಿ ಹಸ್ತಿನಾವತಿಯ ರಾಜ್ಯಭಾರ ಮಾಡುವುದನ್ನು ನಾನು ಕಣ್ತುಂಬ ನೋಡೇ ಸಂತೋಷಿಸಬಾರದೆ ಕುಮಾರ? ಅಯ್ಯೋ ಅಮ್ಮ, ಅಂತಹ ಅದೃಷ್ಟವು ಈ ಪಾಪಿ ಕರ್ಣನಿಗೆ ಎಲ್ಲಿಂದ ಬರಬೇಕು ತಾಯಿ? ಪಾಪಿ ಕರ್ಣನಿಗೆ ಎಲ್ಲಿಂದ ಬರಬೇಕು? ಅಮ್ಮ, ನನ್ನ ಮಾತೃವಾದ ನೀನು ಮಾತೃಧರ್ಮವನ್ನು ಮರೆತು ಮಾತನಾಡುತ್ತಿರುವೆಯ ತಾಯಿ? ಒಬ್ಬ ಸಾಮಾನ್ಯ ಮನುಷ್ಯನಿಗೂ ನಿರಾಯಾಸವಾಗಿ ದೊರಕುವ ಮಾತೃ ಪ್ರೇಮವನ್ನು ಕೊಡಲು ನಿರಾಕರಿಸಿದ ನೀನು ಇಂದು ರಾಜ್ಯದ ಆಸೆಯನ್ನು ತೋರಿಸುವೆಯ ತಾಯಿ? ರಾಜ್ಯದ ಆಸೆಯನ್ನು ತೋರಿಸುವೆಯ? ಅಮ್ಮ, ನೀನು ಹೆಳೆತನದಲ್ಲಿ ಚಿವುಟಿ ಹಾಕಿರುವ ಆ ಬಂಧು ಪ್ರೇಮದ ಸಸಿಯು ಬತ್ತಿ ಹೋಗಿದೆಯಮ್ಮ. ಪುನಃ ಚಿಗುರುವುದಿಲ್ಲ ತಾಯಿ, ಪುನಃ. ಇದುವರೆವಿಗೂ ಬಂಧು ಬಾಂಧವರ ಸಂಬಂಧವೆಂಬುದೇ ನನಗೆ ತಿಳಿದಿರಲಿಲ್ಲ. ಇದು ನನ್ನ ತಪ್ಪೇ? ಅಮ್ಮ, ಜನನಿ ಪಾಂಡವರ ಪ್ರಾಣವೇ ನನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಿರುವಾಗ ಅವರ ಪ್ರಾಣಗಳಿಗೆ ಭಯವೆಲ್ಲಿಹುದು ತಾಯಿ? ನೀನೇ ಹೇಳುತ್ತಾ. ಲೋಕೈಕ ವೀರನಾದ ನೀನೇ ಆ ಕೌರವರೊಡನೆ ಸೇರಿಕೊಂಡು ಪಾಂಡವರ ಮೇಲೆ ಇಷ್ಟೊಂದು ದ್ವೇಷ ಸಾಧಿಸುತ್ತಿರುವಾಗ ನಾನು ಭಯಪಡದೆ ಹೇಗಪ್ಪ ಧೈರ್ಯವಾಗಿರಲಿ? ಹೇಗಪ್ಪ ಧೈರ್ಯವಾಗಿರಲಿ? ಹೋಗಲಿ ಬಿಡು, ಹೋಗಲಿ ಬಿಡು. ಅವರೊಡನೆ ಬಾಳುವ ಇಚ್ಛೆ ಇಲ್ಲದಿದ್ದರೆ ಬಿಟ್ಟು ಬಿಡು. ಆದರೆ ಕರ್ಣ, ಅಮ್ಮ, ನಾಳಿನ ಯುದ್ಧದಲ್ಲಿ ನೀನು ಪರನ್ಮುಖನಾಗಿ ಬಿಡುಕಂದ. ಅಮ್ಮ, ಕರ್ಣನು ಅಂತಹ ನೀಚನಲ್ಲ. ನನ್ನ 2 ಬಾಹುಗಳಲ್ಲಿ ಬಲವಿರುವವರೆಗೂ, ನನ್ನ ದೇಹದ ನರನಾಡಿಗಳಲ್ಲಿ ಕೊನೆ ಹನಿ ರಕ್ತವಿರುವವರೆಗೂ ಆ ನನ್ನ ಕೌರವ ಸ್ವಾಮಿಗಾಗಿಯೇ ಹೋರಾಡುವೆನು. ಅಮ್ಮ ಜನನಿ, ಆತನು ನನ್ನ ಮೇಲಿರುವ ವಿಶ್ವಾಸವನ್ನ ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚವೆಲ್ಲವೂ ನನ್ನನ್ನು ಈನ ಸೂತ ಎಂದು ದೂಡಿ ಬಿಟ್ಟಿದ್ದಾಗ ಈ ರವಿಕುಮಾರನ ಭಾಗ್ಯಕ್ಕೆ ಆಶ್ರಯವಿತ್ತ ಮಹಾಸ್ವಾಮಿಯಲ್ಲವೇ? ಈ ಪ್ರಪಂಚವೆಲ್ಲವೂ ಹೀಯಾಳಿಸುತ್ತಿದ್ದಾಗ ಅಮ್ಮ ಜನನಿ, ಈ ಕುಲಹೀನನನ್ನ ಬಾಚಿ ತಬ್ಬಿ ಆಲಂಗಿಸಿ ಅಂಗದೇಶದ ಅರಸು ಕುರು ಸಾಮ್ರಾಜ್ಯದ ಮಾಂಡಲಿಕನನ್ನಾಗಿ ಮಾಡಿ ಈ ಭರತ ಖಂಡದಲ್ಲಿ ಈ ಕರ್ಣನಿಗೊಂದು ವಿಶೇಷವಾದ ಸ್ಥಾನವನ್ನು ದೊರಕಿಸಿಕೊಟ್ಟ ನನ್ನ ಸ್ವಾಮಿಯನ್ನ ಹೇಗೆ ತೊರೆಯಲಿ ತಾಯಿ? ಹೇಗೆ ತೊರೆಯಲಿ? ನೀನೇ ಹೇಳು ತಾಯಿ. ಅಮ್ಮ, ನನ್ನ ಪ್ರಾಣದ ಪ್ರಾಣದಂತೆ, ಹೃದಯದ ಸಖನಂತೆ ನನ್ನನ್ನೇ ನಂಬಿರುವಾಗ ಆತನನ್ನ ತೊರೆಯುವುದು ಹೇಗೆ ತಾಯಿ? ಸರ್ವತಾ ಆಗಲಾರದು ತಾಯಿ. ನಾನು ಪರನ್ಮುಖನಾಗಲಾರೆ. ಹೋಗಲಿ ಬಿಡು, ಹೋಗಲಿ ಬಿಡು. ಆದರೆ ನಾಳಿನ ಯುದ್ಧದಲ್ಲಿ ಪಾಂಡವರೇನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಮಾತ್ರ ಕೊಲ್ಲಬೇಡಪ್ಪ, ಅವರನ್ನು ಉಳಿಸಿಕೊಡು ಕರ್ಣ. ಅಮ್ಮ ಜನನಿ, ಮಾತೆ, ಮಮಕಾರ, ವಾತ್ಸಲ್ಯವೆಂದರೆ ತಾಯಿ. ಏನು ತಾಯಿ? ಆ ಪಾಂಡವರೆಂದರೆ ನಿನಗದೆಷ್ಟೊಂದು ಪ್ರೀತಿಯಮ್ಮ, ಅದೆಷ್ಟೊಂದು ವಾತ್ಸಲ್ಯವಮ್ಮ. ಅಮ್ಮ, ಆಗಲಿ ತಾಯಿ, ಆಗಲಿ ತಾಯಿ, ಆಗಲಿ. ಅಮ್ಮ, ಯಾರನ್ನು ಬೇಕಾದರೂ ಉಳಿಸುವೆನೋ ಆ ನನ್ನ ಪರಮ ವೈರಿ ಅರ್ಜುನನನ್ನು ಮಾತ್ರ ಉಳಿಸಲಾರೆ ತಾಯಿ, ಅರ್ಜುನನನ್ನು ಮಾತ್ರ ಉಳಿಸಲಾರೆ. ಅರ್ಜುನನ ಮೇಲೆ ನಿನಗೆ ಕಪ್ಪ ಇಷ್ಟೊಂದು ದ್ವೇಷ? ಅಮ್ಮ,
ಆ ಅರ್ಜುನನ ಮೇಲೆ ನಾನು ಯುದ್ಧ ಮಾಡುವುದನ್ನ ಆ ನನ್ನ ಕೌರವ ಸ್ವಾಮಿ ನೋಡಿ ಸಂತೋಷ ಪಟ್ಟರೆ ಈ ಕರ್ಣನ ಜೀವನ ಸಾರ್ಥಕ ತಾಯಿ, ಕರ್ಣನ ಜೀವನ ಸಾರ್ಥಕ ತಾಯಿ. ಅಮ್ಮ, ಈ ಪ್ರಪಂಚದಲ್ಲಿ ನಮ್ಮೀರ್ವರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನವಿದೆ. ಹೌದು ತಾಯಿ, ನನ್ನಿಂದ ಅರ್ಜುನನೇ ಮೃತನಾದರು ಅಥವಾ ಅರ್ಜುನನಿಂದ ನಾನೇ ಮೃತನಾದರು. ನಿನಗೆ 5 ಮಕ್ಕಳು ಅಮ್ಮ. ಪಂಚ ಪಾಂಡವರು ಉಳಿದೇ ಉಳಿಯವರಮ್ಮ. ಬಿಡುತ್ತಾಯಿ, ನಿನ್ನ ಮನದ ವ್ಯಥೆಯನ್ನು ಬಿಡುತ್ತಾಯಿ, ನಿನ್ನ ಮನದ ವ್ಯಥೆಯನ್ನು ಬಿಡುತ್ತಾಯಿ. ಅರ್ಜುನನ ಮೇಲೆ ನಿನಗೆ ಕಪ್ಪ ಇಷ್ಟೊಂದು ದ್ವೇಷ. ಹೋಗಲಿ ಬಿಡು, ಹೋಗಲಿ ಬಿಡು. ಆಯಸ್ಸಿದ್ದವರು ಎಲ್ಲೇ ಆದರೂ ಬದುಕುಳಿಯಲಿ. ಅದೇ ಸಂತೋಷ, ಅದೇ ಸಂತೋಷ. ಕಳ್ಳ ಅಮ್ಮ, ಕುಮಾರ ಅಮ್ಮ, ಹೆಚ್ಚಿಗೆ ಹೇಳಿ ನಿನ್ನ ಮನಸ್ಸಿಗೆ ನೋವುಂಟು ಮಾಡಲಾರೆ. ಆದರೆ ಆದರೆ ಕಡೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯಾ? ಖಂಡಿತವಾಗಿ ನಡೆಸಿಕೊಡುವೆನು. ಹೇಳುತ್ತಾಯಿ, ನಿನ್ನ ಹೇಳುತ್ತಾಯಿ. ಸತ್ಯವಾಗಿಯೂ ನಡೆಸಿಕೊಡುವೆಯಾ? ಅಮ್ಮ, ನಿನ್ನ ಮಗನಾಗಿ ಜನಿಸಿ ನದಿಗೀಡಾಗಿರಬಹುದು ತಾಯಿ. ನಿನ್ನ ಮಗನಾಗಿ ಜನಿಸಿ ಅಮ್ಮ, ಯಾವುದೇ ಮಗನಾಗಿರಲಿ ತಾಯಿ, ಅವನ ಚರ್ಮವನ್ನು ಸುಲಿದು ಅಮ್ಮನ ಪಾದಗಳಿಗೆ ಪಾದರಕ್ಷೆಗಳನ್ನು ಮಾಡಿಕೊಟ್ಟರು. ತಾಯಿಯ ಋಣವನ್ನು ಈ ಪ್ರಪಂಚದಲ್ಲಿ ತೀರಿಸಲು ಸಾಧ್ಯವಿಲ್ಲ ತಾಯಿ, ಸಾಧ್ಯವಿಲ್ಲ. ನಿನ್ನ ಮಗನಾಗಿ ಜನಿಸಿ ನಿನ್ನದೊಂದು ಮಾತನ್ನು ನಡೆಸಿಕೊಡುವ ಸೌಭಾಗ್ಯ ಈ ಹತಭಾಗ್ಯ ಕರ್ಣನಿಗೆ ಒದಗಿ ಬಂದಿರುವುದು ತಾಯಿ, ಒದಗಿ ಬಂದಿರುವುದು ತಾಯಿ. ಹೇಳು ತಾಯಿ, ಖಂಡಿತವಾಗಿ ನಡೆಸಿಕೊಡುವೆನು. ಹೇಳು ತಾಯಿ. ಕರ್ಣ, ಅಮ್ಮ, ನಾಳೆ ನಡೆಯುವ ಭಯಂಕರ ಯುದ್ಧದಲ್ಲಿ ತೊಟ್ಟ ಬಾಣವ ತೊಡುವುದಿಲ್ಲ ಎನ್ನುತ್ತಾ. ತೊಟ್ಟ ಬಾಣವ ತೊಡುವುದಿಲ್ಲ ಎನ್ನುತ್ತಾ ದಿಷ್ಟದ ನದಿ ಕೇಳ್ತಾಟನೆ ಹೋಗುತ್ತದೆ. ದಿಷ್ಟದ ನದಿ ಬೇಟಾಟನೆ ಹೋಗುತ್ತದೆ. ಕುವರನೆ ಕೇಳು ಪರಮದಯಾಳು, ಕರೆಯಳು ನಿನಗೆ ಸರಿ ಸಮಾನಾರು. ಕರ್ಣ, ಕರ್ಣ, ಅಮ್ಮ, ಕುಮಾರ, ಅಮ್ಮ, ನಾಳೆ ನಡೆಯುವ ಭಯಂಕರವಾದ ಯುದ್ಧದಲ್ಲಿ ನೀನು ಪಾಂಡವರೊಡನೆ ಯುದ್ಧ ಮಾಡುವಾಗ ಒಮ್ಮೆ ತೊಟ್ಟ ಬಾಣವನ್ನು ಪುನಃ ತೊಡಬೇಡ. ಮಾತು ಹೃದಯದಲ್ಲೂ ಅಮ್ಮ, ಮಾತು ಹೃದಯದಲ್ಲೂ. ಅಮ್ಮ ಜನನಿ, ಆ ಪಾಂಡವರೆಂದರೆ ನಿನಗದೆಷ್ಟೊಂದು ಮಮಕಾರವಮ್ಮ. ಅಮ್ಮ, ಆಗಲಿ ತಾಯಿ. ತೊಟ್ಟ ಬಾಣವನ್ನ ಯುದ್ಧ ಭೂಮಿಯಲ್ಲಿ ಒಮ್ಮೆ ತೊಟ್ಟ ಬಾಣವನ್ನ ಬತ್ತಳಿಕೆಯಿಂದ ತೆಗೆದು ಪುನಃ ತೊಡಲಾರನು ತಾಯಿ. ಏ ಕಣ್ಣನ್ನು ತೊಡಲಾರನು. ಏ ಕೌರವೇಶ್ವರ, ಈಗ ನೀನು ಕೆಟ್ಟೆ. ಪಂಚಭೂತಗಳಿರ, ಅಷ್ಟ ದಿಕ್ಪಾಲಕರುಗಳಿರ,
ಮನು ಮುನಿಗಳಿರ, ಸೂರ್ಯ ಚಂದ್ರಾದಿಗಳಿರ, ನನ್ನ ಕೌರವ ಸ್ವಾಮಿಯನ್ನ ನೀವೇ ಕಾಪಾಡಬೇಕು, ನೀವೇ ಕಾಪಾಡಬೇಕು. ಇಂದ್ರನು ಮೋಸದಿಂದ ನನ್ನ ವಜ್ರ ಕವಚವನ್ನು ಅಪಹರಿಸಿದ. ಅವನ ದುರದೃಷ್ಟಕ್ಕೆ ವಿದುರನು ಸರ್ವೋತ್ತಮವಾದ ಬಿಲ್ಲನ್ನು ಮುರಿದು ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಮನೋಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಎತ್ತಮ್ಮನಾದರೂ ತೊಟ್ಟ ಬಾಣವನ್ನು ಪುನಃ ತೊಡಬೇಡ ಮಗನೇ ಎಂದು ವಾಗ್ದಾನ ಪಡೆದಿರುವಳು. ಕುಲ, ದೈವ, ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ ಮಾಡಲಿ. ನನ್ನ ಬಾಹುಗಳಲ್ಲಿ ಶಕ್ತಿವಿರು ತನಕ ಆ ನನ್ನ ಸ್ವಾಮಿಯ ಇಚ್ಛೆಗೆ ಕಿಂಚಿತ್ತು ತುಚ್ಚನಾಗದೆ ಓಡಾಡುವೆನು. ಉಳಿದಿದ್ದು ದೈವಿಚ್ಛೆ. ಅಮ್ಮ, ಎತ್ತ ಕರುಳಿನ ಬಾಧೆಯನು ನಾ ಬಲ್ಲೆ, ಸತ್ಯ ಸಾಕ್ಷಿ ಧರ್ಮವನು ನಾ ಬಿಡಲೊಲ್ಲೆ, ಕಟ್ಟ ಕಡೆಯೋರ್ ಕರ್ಮದಾರಿಗೆ ಕಾಲಿಡಲೊಲ್ಲೆ. ಇದೋ ಕೊಡುವೆನು ಭಾಷೆಯನು ಬಿಡು ಚಿಂತೆಯ ಜನನೀ. ಹೌದು ತಾಯಿ, ಸಂದೇಹವ ಬಿಡು ಸಂದೇಹವ ಬಿಡು ಈ ಕರ್ಣನ ಭಾಷೆಯ ಕೇಳಮ್ಮ, ಸಂದೇಹವ ಬಿಡು. ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾ ಮತ್ತೊಂದ. ಹೌದು ತಾಯಿ, ಹೌದು ತಾಯಿ. ಹಿಡಿಯುವುದೊಂದೇ ಬಾಣದ ಗುರಿಯು, ತೊಡುವುದಿಲ್ಲ ನಾ ಮತ್ತೊಂದ. ಹೊಗೆಳೆಗೆಳೆದು ಬರಲಿ, ಈ ದಲೆಯ ಬೆಳೆದು ನಿಲ್ಲಲಿ. ಅಮ್ಮ, ಹೊಗಿಲೆ ಇಳಿದು ಬರಲಿ, ಈ ದಲೆಯ ನಿಲಿದು ಬೀಳಲಿ. ನಿನ್ನಾನೆ ಸತ್ಯ ನಮ್ಮ, ನಿತ್ತಾನೆ ಸತ್ಯ ನಮ್ಮ, ಬಿಡು ಚಿಂತೆಯ ಜನನೀ. ಅಮ್ಮ, ಎಂತಹ ಪ್ರಸಂಗ ಬಂದರು ನಿನ್ನ ಜ್ಯೇಷ್ಠ ಪುತ್ರನನ್ನು ಜನಿಸಿರುವ ಈ ಕರ್ಣನು ಯುದ್ಧ ಭೂಮಿಯಲ್ಲಿ ತೊಟ್ಟ ಬಾಣವನ್ನು ಪುನಃ ತೊಡಲಾರನು ತಾಯಿ, ಪುನಃ ತೊಡಲಾರುತ್ತಾನೆ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನ ಕುಟಿಲೋಪಾಯವು ಫಲಿಸಿತು. ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ ತಾಯಿ, ಈ ಯುದ್ಧದಲ್ಲಿ ನಮಗೆ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷವಿದ್ದಂತಾಗಲಿ. ಹೋಗುತ್ತಾಯಿ, ಹೋಗುತ್ತಾಯಿ. ಅಮ್ಮ, ಅಮ್ಮ, ಕರ್ಣ, ಅಮ್ಮ, ಕರದೆಯಾ? ಬಾ ತಾಯಿ, ಬಾ ತಾಯಿ. ಅಮ್ಮ ಕುಮಾರ, ಕೊನೆಯದಾಗಿ ನನ್ನದೊಂದು ಮಾತನ್ನು ನಡೆಸಿಕೊಡುವೆಯ ತಾಯಿ? ಅದೇನೆಂದು ಹೇಳು ಮಗು. ಖಂಡಿತವಾಗಿ ನಡೆಸಿಕೊಡುವೆ ತಾಯಿ. ಶ್ರೀಕೃಷ್ಣ ಪರಮಾತ್ಮನ ಪಾದ ಸಾಕ್ಷಿಯಾಗಿ ನಡೆಸಿಕೊಡುವೆನು. ಅಮ್ಮ,
ಹೇಳು ಕಂದ. ಸತ್ಯವಾಗಿ ನಡೆಸಿಕೊಡುವೆ ತಾಯಿ. ಸತ್ಯವಾಗಿಯೂ ನಡೆಸಿಕೊಡುವೆನು. ಅದೇನೆಂದು ಹೇಳು ಮಗು. ಅಮ್ಮ, ನಿನ್ನ ಪ್ರಥಮ ದರ್ಶನವೇನೋ ಆಯಿತು ತಾಯಿ. ಬಹುಶಃ ಇದೇ ಕೊನೆಯ ದರ್ಶನವು. ಕುಮಾರ. ಹೌದು ತಾಯಿ. ಅಮ್ಮ, ಈ ಯುದ್ಧವು ಮುಗಿಯುವವರೆಗೆ ನಾನು ನಿನ್ನ ಮಗನೆಂಬ ವಿಚಾರವನ್ನ ಈ ಪ್ರಪಂಚದಲ್ಲಿ ಯಾರಿಗೂ ಹೇಳಬೇಡ ತಾಯಿ. ಹೌದು ತಾಯಿ, ಹೇಳಬೇಡ ತಾಯಿ. ನನ್ನ ಎತ್ತ ಮಾತೆ, ಜನ್ಮದಾತೆ ಅಮ್ಮ, ಕುಮಾರ, ನಾನೊಂದು ವೇಳೆ ಈ ನಾಳೆ ನಡುವೆ ಯುದ್ಧದಲ್ಲಿ ಮಡಿದರೆ ಅಮ್ಮ, ನನ್ನ ಬೃಹತ್ ಮೃತ ದೇಹವನ್ನ ನಿನ್ನ ತೊಡೆಯ ಮೇಲಿಟ್ಟು ಕರ್ಣನು ಸೂತನಲ್ಲ, ನನ್ನ ಮಗ ನನ್ನ ಜ್ಯೇಷ್ಠ ಪುತ್ರ ಎಂದು ಕೂಗಿ ಕೂಗಿ ಪ್ರಪಂಚಕ್ಕೆ ಹೇಳುವೆಯ ತಾಯಿ. ಕೂಗಿ ಪ್ರಪಂಚಕ್ಕೆ ಹೇಳುವೆಯ ತಾಯಿ. ಅಮ್ಮ, ಕೊನೆಯದಾಗಿ ಸತ್ಯಸಂಧನನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನ ಮಾಡಿಸಬೇಕೆಂದು ಕೈ ಮುಗಿದು ಬೇಡಿಕೊಳ್ಳಲು ತಾಯಿ. ಎಂತಹ ಸಂಕಟ ನಾಶಗಳಿಂದಲೇ ಅಂತಹ ಸಾಮ್ರಾಜ್ಯವು ಈ ಪ್ರಪಂಚದಲ್ಲಿ ಇಲ್ಲದಂತ ನಾಶವಾಗಿ ಹೋಗಲೇ. ಅಮ್ಮ,
ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ನನ್ನ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ವೀರ ಯೋಧರನ್ನೊಂದು ಸಾರಿ ತೋರಿಸು. ನಿನ್ನ ಇಚ್ಛೆ ಅರ್ಜುನ. ವಿಜಯ ಕವದಳೀಕ್ಷಿಸೈ ಮೆರವಿ ಕಣ್ಣ ಭೂಮಿಯ ಪರಿದ ವಿಜಯ. ವಿಜಯ ಚವದಳೀಕ್ಷಿಸೈ ಮೆರವಿ ಕಣ್ಣ ಭೂಮಿಯ ಪರಿದ ವಿಜಯ. ಮಹಾಭೀಕರ ಜಯಧ್ವನಿಪರ ಸಹಸ್ರ ಕೃಪಾಣ ಭಯಂಕರ. ಪರಮಾತ್ಮ, ಮಹಾಭೀಕರ ಜಯಧ್ವನಿಪರ ಸಹಸ್ರ ಕೃಪಾಣ ಭಯಂಕರ. ಮಹಾರಥಿಕ ಬಹುಪದಾದಿ ಪರಿವೃತ ಮಹಾರಥಿಕ ಬಹುಪದಾದಿ ಪರಿವೃತ ಮಹೋದ್ಧಾರಿ ಬಟ ಸಮಸ್ತಾಂತ ವಿಜಯ. ಜವದಳೀಕ್ಷಿಸೈ ಮೆರವಿ ಕಣ್ಣ ಭುವಿಯ ಪರಿಯ ವಿಜಯ. ಅಹಿತ ನಿವಹಯುತ ಋಷಭ ತುರಗ ಗಜ ವಿಭವ ಸಹಿತ ಮುದಿತ. ಅಹಿತ ನಿವಹಯುತ ಋಷಭ ತುರಗ ಗಜ ವಿಭವ ಸಹಿತ ಮುದಿತ. ತುಹಿನ ರೋಟಿ ಕುಲ ಮಹಾಪಿನಿಕಿಲ ತುಹಿನ ರೋಟಿ ಕುಲ ಮಹಾಪಿನಿಕಿಲ. ಕೃಪ ಭರಿತ ಕುರು ವಿಷಯ ಪರಿಕಲಿತ. ನೃಪ ಭರಿತ ಕುರು ವಿಷಯ ಪರಿಕಲಿತ. ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ. ನೃಪ ಭರಿತ ಕುರು ವಿಷಯ ಪರಿಕಲಿತ ವಿಜಯ. ಜವದಳೀಕ್ಷಿಸೈ ಮೆರವಿ ಕಣ್ಣ ಭೂಮಿಯ ಪರಿಯ ವಿಜಯ. ಕಣ್ಣ ಭೂಮಿಯ ಪರಿಯ ವಿಜಯ. ಕಣ್ಣ ಭೂಮಿಯ ಪರಿಯ ವಿಜಯ. ನಿನ್ನ ಇಚ್ಛೆ ಇರ್ತದೆ ನೋಡು. ಕೌರವನ ಚತುರಂಗಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಮಿಲಿತವಾದ ಸಾಗರದಂತೆ ಕಾಣುತ್ತಿರುವುದು. ದುರ್ಯೋಧನನು ತನ್ನ ಪ್ರಿಯ ಮಿತ್ರ ಕರ್ಣ ದುಶ್ಯಾಸನೊಡನೆ ಅಶ್ವಾರು ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಾಶ್ವತ್ಥದಲ್ಲಿ ಕುಳಿತುವವರೇ ದುರ್ಯೋಧನ 98 ಮಂದಿ ಸಹೋದರರು. ಆ ಸಮೂಹದಲ್ಲಿಯೇ ದುರ್ಯೋಧನ ಮಕ್ಕಳೂ ಇರುವರು. ಅವರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲಾಧಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮತ್ತ ನೋಡುತ್ತಿರುವನೇ ಅಶ್ವತ್ಥಾಮ. ಪಾರ್ಥ, ಇತ್ತ ನೋಡು. ಸ್ವರ್ಣಮಯವಾದ ಅಷ್ಟಾಶ್ವ ಶೋಭಿತ ರಥದಲ್ಲಿ ಶ್ವೇತವಸನಧಾರಿಯಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನರೆಗೂದಲ್ಲಿ ನಿಂತು ತುಂಬಿದ ಅವನ ಮಸ್ತಕದಲ್ಲಿ ವಜ್ರ ಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು ನೋಡು. ಪಾರ್ಥ, ಪರಮಾತ್ಮ, ಆತನು ನಿಮ್ಮ ಪಿತಾಮಹನು, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೊಂದು ಸಾರಿ ವಂದಿಸಿ. ಆಜ್ಞೆ ಮಾಧವ. ಏ ಭೀಷ್ಮ ಕೃಪಿತಾಮಹ, ನಿನಗೆ ವಂದಿಸುವನು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ತಿಳಿಸಬಲ್ಲೆನಾದರೆ ಇದೇನು ಅರ್ಜುನನ ಪತನವೋ ಅಥವಾ ಉತ್ಥಾನವೇ ದೇವ? ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ? ಏನು ಹೇಳಲಿ ಕೃಷ್ಣ? ಸಮರದಿ ಸೆಣಸಾಡೆನ
ಸೆಣಸಾಡನ ಕೃಷ್ಣ ಸಮರದಿ ಸೆಣಸಾಡನ ಜನಾರ್ದನ ಗುರು ಬಾಂಧವರ ಶಿರಛೇದಿಸೇನ ಜನಾರ್ದನ ಗುರು ಬಾಂಧವರ ಶಿರಛೇದಿಸೇನ ಗುರು ಬಾಂಧವರ ಶಿರಛೇದಿಸೇನ ಗುರು ಬಾಂಧವರ ಶಿರಛೇದಿಸೇನ ಅಲ್ಪ ಭೋಗವ ಬಯಸಿ ವಾತಗಿ ನಾನಾದೆ ಜನಾರ್ದನ ಅಲ್ಪ ಭೋಗವ ಬಯಸಿ ವಾತಗಿ ನಾನಾದೆ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಜನಾರ್ದನ ಮೆದುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಜನಾರ್ದನ ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಜಾರುತ್ತಿದೆ ಗಾಂಡೀವ ಸೋಲುತ್ತಿದೆ ಕೈ ಕಾಲು ಮತೀನ ನಾನಾದೆ ಪಥವ ತೋರಿಸೋ ಮುನ್ನ ಜನಾರ್ದನ ಮತಿಹೀನ ನಾನಾದೆ ಪಥವ ತೋರಿಸೋ ಮುನ್ನ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ ಕೃಷ್ಣ ಸಮರದಿ ಸೆಣಸಾಡೆನ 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 ವಾಸುದೇವ ಏನು ಹೇಳಿ ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ ಬೇಸಿಗೆ ಬಿಸಿಲಿನಿಂದ ಬೆಂದ ತಾವರೆ ಅಂತ ನನ್ನ ಮುಖವು ಬಾಡಿರುವುದು ಶರೀರದಲ್ಲಿ ಕಂಪನವು ರೋಮಾಂಚನವು ಜನಾರ್ದನ ನಾಲಿಗೆ ಒಣಗುತ್ತಿರುವುದು ಗಾಂಡೀವವು ಕೈಯಿಂದ ಕಳಚಿತು ಸುಧವ ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ ಜನಾರ್ದನ ನಾನು ನೋಡುತ್ತಿರುವುದೇನನ್ನು ಇವರೆಲ್ಲರೂ ನನ್ನ ಬಂಧು ಬಾಂಧವರು ಗುರು ಹಿರಿಯರು ಜ್ಞಾತಿಗಳು ವಾಸುದೇವ ಇವರಲ್ಲೆಷ್ಟು ಜನರ ಧಮನಿಯಗಳಲ್ಲಿ ಈ ಭರತ ವಂಶದ ಪವಿತ್ರ ರಕ್ತ ಉರಿತಿದೆಂಬುದನ್ನು ನೀನು ಬಲ್ಲೆಯ ಜನಾರ್ದನ ಕೇವಲ ರಾಜ್ಯದ ಮೇಲಿನ ಆಸೆಯಿಂದ ನಾನೀ ಜ್ಞಾತಿವರೆಗೆ ಗುರು ಹಿಂಸೆಗೆ ಕೈ ಹಾಕಲಾರೆನು ಜನಾರ್ದನ ನನಗೆ ಈ ಯುದ್ಧವು ಬೇಡ ನನ್ನ ರಥವನ್ನು ಹಿಂದಿರುಗಿಸು ಮಿತ್ರ ಅರ್ಜುನ ಇದೇನಿದು ಕುತತ್ತ ಕೈಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಂ ಯುಕ್ತಮ ಸ್ವರ್ಗೇ ಅಪಕೀರ್ತಿಕರಂ ಅರ್ಜುನ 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 ಈ ವಿಷಮಾವಸರದಲ್ಲಿ ಇಂಥ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸುವೆಯಾ? ತೆರೆದ ಸ್ವರ್ಗದ ಬಾಗಿಲು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ನರನೆಂದು ಹೆಸರಾಗಿ ಹೇಳಿ ಎಂಬ ನಿಂದನೆ ನೀನು ಸಹಿಸಲಾರೆ.
ಅರ್ಜುನ, ಈ ನಿನ್ನ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು. ಹೇ ಜನಾರ್ದನ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪಿತಾಮಹನು, ಆಚಾರ್ಯ ದ್ರೋಣನು ನನಗೆ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟ ಗುರು. ಜನಾರ್ದನ, ಪೂಜಾರ್ಹರಾದ ಇವರ ಮೇಲೆ ಬಾಣ ಪ್ರಯೋಗ ಮಾಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಮೇಲಲ್ಲವೇ? ಜನಾರ್ದನ, ಬಂಧು ಬಾಂಧವರ ರಕ್ತದಿಂದ ತೊಯ್ದು ರಾಜಭೋಗವನ್ನು ಅನುಭವಿಸುವ ಇಚ್ಛೆಯೂ ನನಗಿಲ್ಲ. ಅಶಾಶ್ವತವಾದ ರಾಜಲೋಭಕ್ಕೊಳಕಾಗಿ ಶಾಶ್ವತವಾದ ರಾಜ್ಯವನ್ನು ಹಾಳು ಮಾಡುವುದು, ನಾಶ ಮಾಡುವುದು ನನ್ನಿಂದಾಗದು. ವಾಸುದೇವ, ಸ್ವಜನ ವಧೆಯು ನನಗೆ ಸಮ್ಮತವಿಲ್ಲ. ನನಗೆ ಯುದ್ಧವೂ ಬೇಡ. ಯಾರನ್ನು ಯಾರು ವಧಿಸುವುದು ಅರ್ಜುನ? ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ. ಅಸ್ಥಿರಂ ದೇಹಂ ಕೀರ್ತಿ ಶಾಶ್ವತಂ. ಕರ್ತವ್ಯಂ ಮಾನವ ಧರ್ಮಂ. ಧರ್ಮ ರಕ್ಷಕ ನಾನಿರೆ ಬರಿದೇಕೆ ಕಳವಳ ಪಡುವೆ. ಧರ್ಮ ರಕ್ಷಕ ನಾನಿರೆ ಬರಿದೇಕೆ ಕಳವಳ ಪಡುವೆ. ಮರುಳೇ ಮರುಳೇ ಮರುಳೇ. ಯಾರನ್ನು ಯಾರು ಉದಿಸುವುದು ಅರ್ಜುನ? ಅಳಿವಿಲ್ಲದ ಆತ್ಮವನ್ನು ಒದಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಗಳನ್ನು ಬಿಸಿಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮನು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವ. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ಅವಸಾನವಲ್ಲ. ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಕ್ಯಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾಗಿದೆ. ಪಂಡಿತನಾದವನು ಇದರ ಸಲುವಾಗಿ ದುಃಖಿಸುವುದಿಲ್ಲ. ಈ ಭೀಷ್ಮ ದ್ರೋಣರು ನಾನು ನೀನು ಕೂಡ ಹಿಂದೆ ಅನೇಕ ಸಾರಿ ಜನಿಸಿರುವೆವು, ಮುಂದೆಯೂ ಜನಿಸುವೆವು. ಜನ್ಮ ಮೃತ್ಯುಗಳು ಆತ್ಮನ ಅನಂತ ಪ್ರವಾಸದ ಎರಡು ಅಂತರಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ಮೊದಲೇ ನಿಶ್ಚಿತವಾಗಿದೆ. ಆದ್ದರಿಂದ ಅವಶ್ಯಕವಾಗಿ ಆಗಬೇಕಾದ ಕಾರ್ಯಕ್ಕೆ ಮೂಢನಂತೆ ಚಿಂತಿಸಿ ಫಲವೇನು? ಯುದ್ಧವು ಕ್ಷತ್ರಿಯನ ಧರ್ಮ. ಆ ಧರ್ಮವನ್ನು ನೀನು ಪಾಲನೆ ಮಾಡು ಪಾರ್ಥ. ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸತೊಡಗುವುದು. ಉತ್ಸಾಹ ಶೈತ್ಯಾಧಿಕ್ಯಗಳಿಂದ ಸರ್ವಾಂಗಗಳು ನಿಶ್ಚೇತಿತವಾಗುವು. ಜನಾರ್ದನ, ಆದರೂ ನಾನು ಹೇಳಿಯಲ್ಲ, ಯುದ್ಧವಿಮುಖನಾಗಿರುವನು. ವಾಸುದೇವ, ಅರ್ಜುನ, ಯುದ್ಧದ ಹೊರತಾಗಿ ಈ ಕ್ಷತ್ರಿಯರಿಗೆ ಮತ್ತಾವ ಧರ್ಮವೂ ಇಲ್ಲವೇ? ಅರ್ಜುನ, ವಾಸುದೇವ, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು, ಆದರೆ ಪರಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ ಅರ್ಜುನ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನೀನು ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಬಾಜಿನ ನೆನೆಸಿದೆ. ನಿನ್ನಂಥ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತಲೂ ಘೋರತರವು. ಶತ್ರುಗಳು ಹೇಳಿ ಎಂದಳಿಯುವರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ಆದ್ದರಿಂದ ಈ ಮನೋವಿಕಾರವನ್ನು ಬಿಟ್ಟು ಸ್ವಧರ್ಮವನ್ನು ಪಾಲನೆ ಮಾಡು. ಕರ್ಮವು ಪೌರುಷದ ಲಕ್ಷಣ. ಅಕರ್ಮಣ್ಯನಾದ ಮಾನವನು ಜೀವಂತ ಶವದಂತೆ ಸರ್ವರನಿಂದೆಗೂ ಪಾತ್ರನು, ಸರ್ವರಿಂದ ವರ್ಜಿತನು. ಅರ್ಜುನ, ಈ ಅಜ್ಞಾನದಿಂದ ನೀನು ಕರ್ಮಭ್ರಷ್ಟನಾಗಬೇಡ. ಪರಮಾತ್ಮ, ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮ ನಾಶವೋ
ಧರ್ಮ ಸಂಕಟವು ಉಭಯ ಭ್ರಷ್ಟನಾಗದಂತೆ ನನಗೊಂದು ಮಾರ್ಗವನ್ನು ತೋರಿಸು ವಾಸುದೇವ. ಅರ್ಜುನ, ಕರ್ಮವು ಮಾನವ ಜೀವನದ ರಾಜಮಾರ್ಗ. ನೀನೀಗ ಕರ್ಮತತ್ಪರನಾಗು. ಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಾನ ಭಾವದಿಂದ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನೂ ಪಡೆಯುವುದು. ಈ ದಿವ್ಯವಾಣಿಯಿಂದ ನನ್ನ ಹೃದಯದ ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸುತ್ತಿರುವ ನೀನು ಯಾರು? ಕರ್ಮಯೋಗಿನ್, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು? ಅರ್ಜುನ, ಹಿಂದೆ ನಾವಿಬ್ಬರು ಅನೇಕ ಸಾರಿ ಜನಿಸಿರುವೆವು. ನನಗೆ ಅವುಗಳ ನೆನಪಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವು ಅಧರ್ಮದ ಉದ್ಧಾರವೂ ಆಗುವುದೋ ಆಗ ನಾನು ಇಹಲೋಕದಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು. ಅರ್ಜುನ, ಈ ಜಗತ್ತಿನ ಸಕಲ ಜೀವರಾಶಿಗಳಿಗೂ ಆದಿ ನಾನೇ, ಅಂತ್ಯ ನಾನೇ, ಅಚಿಂತ್ಯ ನಾನೇ, ಅಗಮ್ಯ ನಾನೇ, ಅಗೋಚರ ನಾನೇ, ಆತ್ಮ ನಾನೇ, ಸರ್ವ ಮೃಗ ಗಗನರ ಜೀವ ಸಂಕುಲವು ನನ್ನೊಳಗೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ, ಸಂಭವಾಮಿ ಯುಗೇ ಯುಗೇ, ಯುಗೇ ಯುಗೇ. ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆಗೆ ಉತ್ತರವನ್ನು ಕರುಣಿಸು ಮಹಾಮಹಿಮ. ಅರ್ಜುನ, ನಾನು ಮಾಯಾರೂಪಿ, ದರಿದ್ರಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೂ ವ್ಯಾಪಿಸುವೆನು. ಮನೋಬುದ್ಧ್ಯಾಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಈ ಜಗತ್ತಿನ ಪ್ರಭವ ಪ್ರಳಯಗಳಿಗೆ, ಉದಯ ವಿನಾಶಗಳಿಗೆ ನಾನೇ ಕಾರಣ. ಸರ್ವಶ್ರೇಷ್ಠವು ಸರ್ವಾಂತರ್ಯಾಮಿಯೂ ಆದ ಪರಾವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹ ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. ಅರ್ಜುನ, ನಾನು ನೀರಿನಲ್ಲಿ ರಸಾತ್ಮಕನು. ಸೂರ್ಯಚಂದ್ರರ ಕಾಂತಿಯು ನನ್ನದು. ವೇದಗಳಲ್ಲಿನ ಓಂಕಾರವು ನಾನು. ಮನುಷ್ಯರಲ್ಲಿನ ಪೌರುಷವು ನನ್ನದು. ಸಮಸ್ತ ಭೂತಗಳಿಗೆ ಆದಿಕಾರಣನೂ ನಾನು. ನಾನು ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮವು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. ಅರ್ಜುನ, ಪರಮಾತ್ಮ, ನನ್ನ ಅವತಾರಗಳು ಅನಂತ, ಅಬೋಧ. ಅದರ ಒಂದಲ್ಪಾವೃತ್ತದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ಆರಂಭವಾಗುವು. ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಅಂಧಕಾರವು ಹೊರೆಯಿತು. ಏ ಯೋಗೀಶ್ವರ, ನಿನ್ನ ಈಶ್ವರ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುದೇವಾ. ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ
ಸಮಸ್ತ ವೀರ ಯೋಧರನ್ನು ಒಂದೇ ಸಾರಿಗೆ ಆಪೋಷಣೆ ಮಾಡಿ ನನ್ನ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ನನಗೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆಯುವೆ. ಅರ್ಜುನ, ಈಗ ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕಂಡು ಧನ್ಯನಾದೆನಾ ವಿಶ್ವರೂಪನಾ ಕಂಡು ಧನ್ಯನಾದೆನಾ ವಿಶ್ವರೂಪನಾ ಕಂಡು ಧನ್ಯನಾದೆನಾ ವಿಶ್ವರೂಪನಾ ಶಂಕು ಚಕ್ರ ಗದಾ ಪದ್ಮ ಶೋಭಿತಾಂಗನಾ ಶಂಕು ಚಕ್ರ ಗದಾ ಪದ್ಮ ಶೋಭಿತಾಂಗನಾ ಕಂಡು ಧನ್ಯನಾದೆನಾ ವಿಶ್ವರೂಪನಾ. ಹೇ ವಾಸುದೇವ, ಅಂತರಂಗದಲ್ಲಿ ಜಗವ ಧರಿಸಿಕೊಂಡವನಾ ಜನಾರ್ದನ, ಅಂತರಂಗದಲ್ಲಿ ಜಗವ ಧರಿಸಿಕೊಂಡವನ ದುಷ್ಟ ಶಕ್ತಿ ಮರ್ಧನನ ದೇವದೇವನ ವಾಸುದೇವ. ದುಷ್ಟ ಶಕ್ತಿ ಮರ್ಧನನ ದೇವದೇವನ ವಿಶ್ವವೃತ್ತಿ ದಯ ರೂಪದಿ ಲೋಕಪಾಲನ ಸೃಷ್ಟಿ ಲಯ ರೂಪದಿ ಲೋಕಪಾಲನ ವಿಶ್ವವನ್ನೇ ಧರಿಸಿರುವ ವಿಶ್ವರೂಪನ ವಿಶ್ವವನ್ನೇ ಧರಿಸಿರುವ ವಿಶ್ವರೂಪನ ಕಂಡು ಧನ್ಯನಾದೆನಾ ವಿಶ್ವರೂಪನ ಶಂಕು ಚಕ್ರ ಗದಾ ಪದ್ಮ ಶೋಭಿತಾಂಗನ ಶಂಕು ಚಕ್ರ ಗದಾ ಪದ್ಮ ಶೋಭಿತಾಂಗನ ಕಂಡು ಧನ್ಯನಾದೆನಾ ವಿಶ್ವರೂಪನ. ಎಂತಹ ಭಯಾನಕ ರೂಪವುದು, ಮಾನವ ಚಕ್ಷುಗಳಿಂದ ಇದನ್ನು ನೋಡಲಾರೆ. ಕೈ ಕಾಲುಗಳು ಕಂಪಿಸುತ್ತಿರುವ, ವಾಕ್ ಸ್ಫೂರ್ತಿ ಇಲ್ಲ. ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡುವ ಜನಾರ್ದನ. ಭಯವನ್ನು ಬಿಡು ಪ್ರಾಣಸಕ. ಗದಾ ಚಕ್ರಧಾರಿಯಾಗಿ ಶೋಭಿತನಾಗಿರುವ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವಿಯಂತೆ ನಿನ್ನ ಹೃದಯವು ಶಾಂತವಾಗಲಿ. ಈ ಕುರುಕ್ಷೇತ್ರ ರಕ್ತ ಪಳೆಯದಲ್ಲಿ ನಿನ್ನ ನೌಕೆಯು ಪಥಭ್ರಷ್ಟವಾಗದಂತೆ ನೋಡಿಕೊಂಡು ಸುರಕ್ಷಿತವಾಗಿ ದಡವನ್ನು ಮುಟ್ಟಿಸಲು ನಾನು ಕಂಕಣಾಧಾರನಾಗಿರುವೆ. ಅರ್ಜುನ, ತೆಗೆದುಕೋ ಧನುರ್ಬಾಣಗಳನ್ನು, ಮೊಳಗಿಸು ಜಯ ಬೇರಿಯನ್ನ. ಅರ್ಜುನ, ಆಗಬಹುದು ಜನ. ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಕುರುಕುಲ ಕಳಂಕ ಸ್ವರೂಪರವರು, ಕುರುಕುಲ ಕಳಂಕ ಸ್ವರೂಪರವರು, ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ. ಕುರುಪಿತ
ಪಿತಾಮಹರು ದ್ರೋಣ ಕರ್ಣರು ಶಲ್ಯ ಸೈಂಧವ ಅಶ್ವತ್ಥಾಮರು ಕುರು ಪಿತಾಮಹರು ದ್ರೋಣ ಕರ್ಣರು ಶಲ್ಯ ಸೈಂಧವ ಅಶ್ವತ್ಥಾಮರು ಬೆದರದನಿ ಕದನವ ಮಾಡೈ ಬೆದರದನಿ ಕದನವ ಮಾಡೈ ಪಾಂಡವ ಕೀರ್ತಿಯ ಗಗನಕ್ಕೆ ನೆಲಸೈ ನೋಡಲ್ಲಿ ಬೆದರೋಡುತ್ತಿದೆ ಸೈನ್ಯ ನೀ ನೋಡಲ್ಲಿ ಚದುರೋಡುತ್ತಿದೆ ಸೈನ್ಯ. ಅರ್ಜುನ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಧರ್ಮಕ್ಕೆ ಜಯ, ಸಜ್ಜನರ ಪಾಲನೆಗಾಗಿ ದುಷ್ಟರ ನಾಶಕ್ಕಾಗಿ ನಾನು ಯುಗ ಯುಗಗಳಲ್ಲಿಯೂ ಅವತರಿಸುತ್ತೇನೆ. ಆಜ್ಞೆ ಮಾಧವ. 10 ದಿನಗಳ ಘೋರ ಯುದ್ಧದ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯಿಸಿದಂತೆಯೇ ಎಂದು ಭಾವಿಸಿದ್ದೆ. ಆದರೆ ದ್ರೋಣರ ಚಕ್ರವ್ಯೂಹವನ್ನು ಕಂಡು ನನ್ನ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣರೇ ಧನುರ್ಧಾನಿಯಾಗಿ ನಿಂತಿರುವರು. ಆತನನ್ನು ಭೇದಿಸಿ ಚಕ್ರವ್ಯೂಹವನ್ನು ಜಯಿಸುವುದು ಯಾರಿಂದಲೂ ಸಹ ಸಾಧ್ಯವಿಲ್ಲ. ನಿನ್ನೆ ದಿನ ನಾನು ಸಹ ಪ್ರಯತ್ನಿಸಿ ವಿಫಲನಾಗಿ ಹಿಂದಿರುಗಿದನು ಅಣ್ಣ. ಈ ಸಮಯದಲ್ಲಿ ಕೃಷ್ಣಾರ್ಜುನರು ಇಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನು ವ್ಯೂಹಭೇದ ಪದ್ಧತಿಯನ್ನು ಚೆನ್ನಾಗಿ ಅರಿತಿದ್ದನು. ಅಗ್ರಜ, ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಪಾರ್ಶ್ವದಲ್ಲಿ ಸಂಶಪ್ತಕರೊಡನೆ ಕಾದಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗುವ ಸಂಭವವಿಲ್ಲ ಅಗ್ರಜ. ಈಗಿದರ ಉಪಾಯವೇನು ಭೀಮಸೇನ? ಶೀಘ್ರವಾಗಿ ಇದಕ್ಕೊಂದು ಉಪಾಯವನ್ನು ಮಾಡಲೇಬೇಕು. ಇಲ್ಲವಾದರೆ ಪರಾಜಯವು ಖಂಡಿತ. ಎಂತಹ ಮಾತು ದೊಡ್ಡಪ್ಪ! ನಿಮ್ಮ ಕೈಯಲ್ಲಿ ಈ ಗದೆ ಇರುವಾಗ, ನಮ್ಮ ಪೂಜ್ಯ ತಂದೆಯವರ ಕಪಿಧ್ವಜವು ರಣಾಂಗಣದಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗದಗಿರುವ ಆಪತ್ತಾದರೂ ಏನು ದೊಡ್ಡಪ್ಪ? ಕುಮಾರ, ಅಭಿಮನ್ಯು, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವ ಶಕ್ತಿ ನಮ್ಮಲ್ಲಿಲ್ಲ. ವ್ಯೂಹದಿಂದ ರಕ್ಷಿತರಾದ ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಅದಕ್ಕಾಗಿ ಇಷ್ಟೊಂದು ಚಿಂತೆ. ದ್ರೋಣರ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನೆಲ್ಲ ದ್ರೋಣನ ವ್ಯೂಹ ಭೇದಿಸಿ ಕಡಿದು ವೈರಿಗಳ ಶಿರಗಳನ್ನೆಲ್ಲ ರಣದೊಳಗೆ ಕೆಣಕಿದರೆ ಕರುಳುಗಳ ಬಗೆದಿಡುವೆ. ದೊಡ್ಡಪ್ಪ, ರಣದೊಳಗೆ ಕಣಕಿದರೆ ಕರುಳುಗಳ ಬಗೆದಿಡುವೆ. ಬಿಡೈ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಕಾಲಿಂದೊದೆಯುತ್ತ ಕೂಳರನೆಲ್ಲ ಕಾಲ ವಿಷ್ಣುವಿನ ತೆರದಲ್ಲಿ ನಾನು. ದೊಡ್ಡಪ್ಪ, ಕಾಲಿಂದೊದೆಯುತ್ತ ಕೂಳರನೆಲ್ಲ ಕಾಲ ವಿಷ್ಣುವಿನ ತೆರದಲ್ಲಿ ನಾನು. ಲೀಲೆಯಿಂದಲೇ ಗರ್ವವ ಮುರಿದು ಮುರಿದು ಮೇಳೈಸಿ ಬರುವೆ, ನಾ ಮೇಳೈಸಿ ಬರುವೆ. ಬಿಡೈ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ನಾನು ವ್ಯೂಹವನ್ನು ಭೇದಿಸುವೆನು. ಅದಕ್ಕಾಗಿ ಇಷ್ಟೊಂದು ಚಿಂತೆಯೇ ದೊಡ್ಡಪ್ಪ. ಅದಕ್ಕೆ ಅನುಮತಿಯನ್ನು ಕೇಳಲೆಂದೇ ನಾನು ಇಲ್ಲಿಗೆ ಬಂದದ್ದು. ಪಾಪ ಅಭಿಮನ್ಯು, ನಮ್ಮ ವಂಶದ ಗೌರವ ಸ್ವರೂಪನು ನೀನು. ಕುಮಾರ, ಅಭಿಮನ್ಯು, ಜ್ಯೇಷ್ಠಪಿತ, ನಿನ್ನ ಉತ್ಸಾಹವನ್ನು ಅಭಿನಂದಿಸುವೆನು. ಆದರೆ ಈ ಇಂಥ ಕಾರ್ಯ ನಿನ್ನಿಂದಾಗತಕ್ಕದ್ದಲ್ಲ ಮಗು. ನಾವೆಲ್ಲರೂ ಜೀವಿಸಿದ್ದು ಇಂತಹ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳುಹಿಸುವುದು ಲೋಕಾಭಿಮತವೆನಿಸದು ಕಣ್ಣ. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವೆಯಾ? ನಿಮ್ಮ ಮುಂದಿರುವ ಈ ದೇಹವು ಚಿಕ್ಕದಿರಬಹುದು, ಆದರೆ ಅದರೊಳಗಿನ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರ ತೇಜದ ಚಿರಪ್ರಕಾಶದಿಂದ ಜಾಜ್ವಲ್ಯಮಾನವಾಗಿ ಬೆಳಗುತ್ತಿರುವುದು. ಸಾಹಸದ ಪ್ರಭಾಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತಿರುವುದು. ಅದು ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶವನ್ನು ಕೊಡು. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರ ಪ್ರಸುವಾದ ಸುಭದ್ರೆಯು ಆನಂದಾಶ್ರುಗಳನ್ನು ಸುರಿಸಲಿ. ಯೋಗ್ಯಾವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ವಿಜಯವನ್ನು ಸಾಧಿಸುವುದು ಕ್ಷಾತ್ರದ ನಿಯಮ. ಮರಣ ಕಂಜಿ ಶತ್ರು ಸಂಹಾರಕ್ಕಿಡಿದ ಈ ಖಡ್ಗದಿಂದ ಅಡುಗೆ ಮನೆಯ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ. ತಾಯಿಯ ಗರ್ಭದಲ್ಲಿದ್ದಾಗಲೇ ನಾನು ವ್ಯೂಹವನ್ನು ಬೇರಿಸುವ ಪದ್ಧತಿಯನ್ನು ಕಲಿತಿರುವೆನು. ಈಗ ಅದಕ್ಕೆ ಯೋಗ್ಯಾವಸರವು ದೊರೆತಿರುವುದು. ವ್ಯರ್ಥ ಮಾಡಬೇಡ ತಂದೆಯೇ, ನನಗೆ ಅವಕಾಶವನ್ನು ಕೊಡು. ಆಗ ತಿಳಿಯುವೆ
ಪರಮಾತ್ಮನ ಮಗನ ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಈ ವೀರಬಾಲಕನ ಉತ್ಸಾಹಾಗ್ನಿಯ ಮೇಲೆ ಜಲಸಿಂಚನವಾಗದಿರಲಿ. ನಾನು ಸೈನ್ಯವೆಲ್ಲವನ್ನು ತೆಗೆದುಕೊಂಡು ಹೋಗಿ ಅರ್ಜುನನು ಆ ವ್ಯೂಹವನ್ನು ಭೇದಿಸಿದೊಡನೆ ಅದರೊಳಗಡೆ ನುಗ್ಗಿ ಭಿನ್ನ ವಿಭಿನ್ನವಾಗಿ ಮಾಡಿಬಿಡಬೇಕು. ಅನಿರೀಕ್ಷಿತವಾಗಿ ಬಂದೊದಗಿರುವ ಈ ಸಹಾಯವನ್ನು ಬಿಡುವುದು ಉಚಿತವಲ್ಲ ಅಣ್ಣ. ಭೀಮಸೇನ, ನಿನ್ನಿಷ್ಟದಂತೆ ಆಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿಮ್ಮ ಕೈಲಿಡುವೆನು. ನೀನು ಯುದ್ಧರಂಗದಲ್ಲಿ ಒಂದು ಕ್ಷಣವೂ ನೀನೀತನನ್ನು ಬಿಟ್ಟಿರಲಾಗದು. ಧನುಂಜಯನ ಪ್ರಾಣ ಪದಕವು ಅಚ್ಚಳಿಯದೆ ಪುನಃ ಈತನ ಬಳಿಸಿರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿ ಹಿಂತಿರುಗಿ ಬಾ. ಆ ದ್ರೋಣರ ಚಕ್ರ ವ್ಯೂಹವು ನಿನ್ನ ಪಾಲಿಗೆ ಪುಷ್ಪ ವ್ಯೂಹವಾಗಲಿ. ಜ್ಯೇಷ್ಠ ಪಿತ, ನಿಮ್ಮೆಲ್ಲರ ಕೃಪಾಶೀರ್ವಾದವು ನನ್ನನ್ನು ವಜ್ರಕವಚದಂತೆ ರಕ್ಷಿಸಿಕೊಂಡಿರಲು ಭಯವೆಲ್ಲಿಹುದು ದೊಡ್ಡಪ್ಪ. ಅಭಿಮನ್ಯು, ಜಯ ನನ್ನ ತಂದೆಯು ಭಯವೇನೆಂಬುದ ನಾನದಿಯೇ. ದೊಡ್ಡಪ್ಪ, ವೀರದ ನಂಜಯ ಎನ್ನ ತಂದೆಯು ಭಯವೇನೆಂಬುದ ನಾನದಿಯೇ. ದ್ರೋಣನ ಚಕ್ರ ವ್ಯೂಹವ ಭೇದಿಸಿ ದ್ರೋಣನ ಚಕ್ರ ವ್ಯೂಹವ ಭೇದಿಸಿ ವೀರಾಗ್ರಣಿಯಂತೆ ನಾ ಮೆರವೆ. ವೀರಾಗ್ರಣಿಯಂತೆ ನಾ ಮೆರವೆ. ರುದ್ರನ ಮೆಟ್ಟಿಸಿ ಪಾಶುಪತಾಸ್ತ್ರ ಪಡೆದ ಪಾರ್ಥನ ಕುಮರನೇ. ಅಭಿಮನ್ಯ, ದೊಡ್ಡಪ್ಪ, ವೀರರು ರುದ್ರರ ಮೆಟ್ಟಿಸಿ ಪಾಶುಪತಾಸ್ತ್ರ ಪಡೆದ ಪಾರ್ಥನ ಕುಮರನೇ. ನಿನ್ನಯ ಶೌರ್ಯವು ಮೆರಗಲಿ ರಣಭುವೆ, ನಿನ್ನಯ ಶೌರ್ಯವು ಮೆರಗಲಿ ರಣಭುವೆ. ಮಳೆಗರೆಯಲ್ಲಿ ಸುರಬಣವೋ, ಹೋ ಮಳೆಗರೆಯಲ್ಲಿ ಸುರಬಣವೋ. ಕೌರವ ವೀರರ ಹೃದಯವ ಬೇಲಿಪುದೆನ್ನಯದನು ಸಂಸಾರದವ. ದೊಡ್ಡಪ್ಪ, ಕೌರವ ವೀರರ ಹೃದಯವ ಬೇಲಿಪುದೆನ್ನಯದನು ಸಂಸಾರರವ. ವೈರಿಗಳೆದೆಗಳ ನಡುಗಿಪುದೆನ್ನಯ, ವೈರಿಗಳೆದೆಗಳ ನಡುಗಿಪುದೆನ್ನಯ. ವಿಜಯ ಧ್ವನಿಯ ನೇಕಾರ, ವಿಜಯ ಧ್ವನಿಯ ನೇಕಾರ. ಕೌರವ ವೀರಯವ ಬೇಲಿಪುದೆನ್ನಯದನು ಸಂಸಾರರವ. ಎನ್ನಯದನು ಸಂಸಾರರವ, ಎನ್ನಯದನು ಸಂಸಾರರವ. ಬಾಬು ಅಭಿಮನ್ಯು, ಬಾಬು, ದೊಡ್ಡಪ್ಪ, ನಡೆ ಹೋಗೋಣ. ಸೇಡಿಗೆ ಸೇಡು, ಯುದ್ಧಕ್ಕೆ ಯುದ್ಧ, ರಕ್ತಕ್ಕೆ ರಕ್ತ. ಮುಯ್ಯಿಗೆ ಮುಯ್ಯಿ. ನಡೆ ದೊಡ್ಡಪ್ಪ, ಹೋಗೋಣ. ನಡೆ ಅಭಿಮನ್ಯು, ಹೋಗೋಣ. ಬಾನವು ಕೋಗಿಲೆ, ಕೋಗಿಲೆಗೆ ಹಾರಲಿ. ಬಾನವು ಕೋಗಿಲೆ, ಕೋಗಿಲೆಗೆ ಹಾರಲಿ. ಮನ ಸೇರಲಿ, ಸೇರಿನ ಹಾರಲಿ. ಮನ ಸೇರಲಿ, ಸೇರಿನ ಹಾರಲಿ. ವಸಂತ ಮಾಸದಿ ಹೊಸ ರಾಗ ಮನದಲ್ಲಿ ಸಂಗೀತಕ್ಕೆ ಸಂತೋಷ ಪಡೆದಿದೆ ಬಾಲಾಳಿಗಳು. ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ, ವಸಂತ ಮಾಸದಿ ಹೊಸ. ಪ್ರಾಣೇಶ್ವರಿ, ನಮಸ್ಕರಿಸುವೆನು ಪ್ರಿಯ. ನಾನು ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಂಬಲಿಸುತ್ತಿದ್ದೇನೆ. ಈ ದಿನ ಅದು ಲಭಿಸಿತು ಪ್ರಿಯ. ನೀನು ನಿನ್ನ ದೇವರ ದರ್ಶನವನ್ನೇನೋ ಹೊಂದಿದೆ, ಆಹಾ. ಆದರೆ ಅವನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ತಮಗಾಗಿ ಕೊಟ್ಟಿರುವಾಗ ಇನ್ನು ನನ್ನದಾಗಿ ಏನುಳಿದಿದೆ ಪ್ರಿಯ? ಪ್ರೇಮದಿ ಕರೆಯುವೆ ನಲಿಯುತ ನಗುತ ಬಾರೇ ಪ್ರೇಯಸಿ. ಆಹಾ. ಹರುಷದಿ ಸರಸವನಾಡುವ ನಾವು ಬಾರೇ ರೂಪಸಿ. ಪ್ರೇಮದಿ ಕರೆಯುವೆ ನಲಿಯುತ ನಗುತ್ತ ಬಾರೇ ಪ್ರೇಯಸಿ. ಹರುಷದಿ ಸರಸವನಾಡುವ ನಾವು ಬಾರೇ
ತೀರಿಸುವೆ ಬಾ ನಿನ್ನ ಬಯಕೆ ಬಾರೆ ಬಾ ಗೆಳತಿ ಪ್ರೇಮದ ಸುರತಿ ಬಾರೆ ಬಾ ಗೆಳತಿ ಪ್ರೇಮದ ಸುರತಿ ಪ್ರೇಮದಿ ಕರೆಯುವೆ ನಲಿಯುತ್ತ ನಗುತ್ತಾ ಬಾರೆ ಪ್ರೇಯಸಿ ಅರುಟದಿ ಸರಸವನಾಡುವ ನಾವು ಬಾರೆ ರೂಪಸಿ ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿಹುದು ಸುಖ ಶಾಂತಿ ನಿನ್ನ ಕಂಗಳ ರವಿಕಾಂತಿ ಬಯಸುತ್ತಿಹುದು ಸುಖ ಶಾಂತಿ ಆಡೆ ಕೋಗಿಲೆಯ ಗಾನ ನಡೆಯ ನವಿಲಿನ ನಂತನ ಆಡಿ ಕುಣಿಯುವ ಬಾ ಸೇರಿನಲ್ಲಿಯುವ ಬಾ ಆಡಿ ಕುಣಿಯುವ ಬಾ ಸೇರಿನಲ್ಲಿಯುವ ಬಾ ಅತ್ತರೆ ರಂಬ ಊರ್ವಶಿ ಮೇನಕ್ಕೆ ಬಾರೆ ಪ್ರೇಯಸಿ ಅರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ ಬಾರೆ ರೂಪಸಿ ಪ್ರಾಣೇಶ್ವರ ಪ್ರೇಯಸಿ ಈ ನಿನ್ನ ದೇವರ ದರ್ಶನಕ್ಕೆ ಏನನ್ನು ಸಿದ್ಧಪಡಿಸಿರುವೆ? ನನ್ನ ಸರ್ವಸ್ವವನ್ನು ತಮಗಾಗಿ ಕೊಟ್ಟಿರುವಾಗ ಇನ್ನು ನನ್ನದಾಗಿ ಏನು ಉಳಿದಿದೆ ಪ್ರಿಯ? ನಿನ್ನ ಹೃದಯದ ಪ್ರೇಮವಲ್ಲವೇ? ಅದು ಮೊದಲಿಂದಲೂ ತಮ್ಮದೇ ಆಗಿರುವಾಗ ಪುನಃ ಕೊಡುವ ಅಗತ್ಯವಿಲ್ಲವಲ್ಲ? ನಾನು ಅದನ್ನು ಬಲ್ಲೆ ಪ್ರೇಯಸಿ. ಈ ಅಭಿಮನ್ಯುವಿನ ಪ್ರಿಯರಾಣಿ ಸ್ವರ ಸಂಗೀತದ ವಾಣಿ ಸೌಗಂಧದ ಪರಿಮಳ ಚೆಲ್ಲುತ್ತ ಮನಕಾನಂದವ ನೀಡುವ ಮನಕಾನಂದವ ನೀಡುವ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನಿನ್ನ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯು ನೀ ನಗಲು ಬಲವು ನಿನ್ನ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆಯು ನೀ ನಗಲು ಬಲವು ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸೆ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನ್ನು ವರ್ಣಿಸೆ ಚೆನ್ನ
ಅಂದಕ್ಕೆ ಸೋತೆನು ಸೋತೆ ನಾನು ಈ ಅಂದಕ್ಕೆ ಸೋತೆನು ಸೋತೆ ನಾನು ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ನಿನ್ನಂತರಂಗವ ನಾ ಹೆಲ್ಲ ಬಲ್ಲೆನೋ ನಿಜ ಹೇಳು ಪ್ರೇಯಸಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವ ನಾ ಎಲ್ಲ ಬಲ್ಲೆನೋ ನಿಜ ಹೇಳು ಪ್ರೇಯಸಿಯೇ ನನ್ನೊಲವು ಬೇಡವೇ ಸುಂದರ ರಾಣಿ ನಿನ್ನ ಅಂದವನ್ನು ವರ್ಣಿಸೆ ಚೆನ್ನ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನನ್ನು ಬಳಸಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಆಲಂಗಿಸು ಪ್ರೀತಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯಲ್ಲ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಪ್ರೇಯಸಿ ಪ್ರೇಯಸಿ ಪ್ರಾಣೇಶ್ವರ ನಾನದನ್ನು ಬಲ್ಲೆ ಆದರೆ ಪ್ರತಿದಿನವೂ ಪ್ರತಿಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನನ್ನ ಬಯಕೆ ಉತ್ತರ ಪ್ರಾಣೇಶ್ವರ ಅಲ್ಲಿ ನೋಡು ವಸಂತದ ಬಳ್ಳಿಯು ತನ್ನ ಹೊಸ ಹೊಸ ಚಿಗುರುಗಳಿಂದ ಈ ಪ್ರಕೃತಿಯಲ್ಲಿ ನಳನಳಿಸುವುದು ಸರ್ವಸಾಕ್ಷಿಯಾದ ಸೂರ್ಯದೇವನು ತನ್ನ ಹೊಸ ಹೊಸ ಕಿರಣಗಳಿಂದ ಈ ಜಗತ್ತನ್ನು ಬೆಳಗುವನು ನಮ್ಮ ಪ್ರೇಮದ ವಿಚಾರವೂ ಹಾಗೆ ಹೇಗೆ ಸ್ವಾಮಿ ಇಂದಿನ ಆನಂದದ ಮೂಲ ನಾಳಿನ ದುಃಖದ ಬೀಜ ನಾಳಿನ ದುಃಖ ಮುಂದಿನ ಆನಂದದ ಮೂಲ ನಮ್ಮ ಪ್ರೇಮದ ವಿಚಾರವೂ ಹಾಗೆ ವಿರಹದಿಂದ ಸಮ್ಮಿಲನ ಸಮ್ಮಿಲನದಿಂದ ಪುನಃ ವಿರಹ ಈ ವಿರಹ ಮತ್ತು ಸಮ್ಮಿಲನ ಉಭಯ ಭಾವಗಳ ಆಕರ್ಷಣ ವಿಕರ್ಷಣಗಳೇ ಪ್ರೇಮ ಸಜೀವ ಹೃದಯೇಶ್ವರಿ ಪ್ರಾಣೇಶ್ವರ ನಿನ್ನೆಯ ದಿನ ವಿರಹದ ತೀವ್ರ ಶೋಕದಿಂದ ಗದ್ಗದಿತರಾಗಿದ್ದೆವು ಇಂದು ಪುನಃ ಸಮ್ಮಿಳಿತರಾಗಿರಬೇಕು ಈ ಆನಂದದ ಸುಪ್ರಭಾತದಲ್ಲಿ ನಿನ್ನ ಪ್ರೇಮ ಪೂಜೆಯನ್ನು ಪುನಃ ಕೈಗೊಳ್ಳಬೇಕೆಂಬುದೇ ನನ್ನ ಬಯಕೆ ಉತ್ತರ ಪ್ರಾಣೇಶ್ವರ ದೇವರ ಪೂಜೆಯನ್ನು ಬಯಸಿದಾಗ ಭಕ್ತಳು ನಿರಾಕರಿಸುವಳು ಪ್ರೇಮದ ವಿಷಯದಲ್ಲಿ ನೀನು ಪಂಡಿತನ ನಿಮ್ಮ ಇಚ್ಛೆಯಂತೆ ನಾನು ಬಿಡುವೆ ಪ್ರಾಣೇಶ್ವರ ಮನಸೋದೆನೋ ನಲ್ಲ ನಿನಗೆ ಬಿಡು ಮೌನ ಬಯಸಿರುವೆ ಪ್ರಾಣೇಶ್ವರ ಪ್ರಾಣೇಶ್ವರಿ ಏನಮ್ಮ ಪ್ರಾಣೇಶ್ವರ
ಪ್ರಾಣೇಶ್ವರಿ, ಪ್ರಾಣೇಶ್ವರ. ಈ ದಿನ ನಾನು ಮಹತ್ವದ ಕಾರ್ಯವೊಂದನ್ನು ನಿರ್ವಹಿಸಬೇಕಾಗಿದೆ. ಆದುದರಿಂದ ನಿನ್ನ ಪ್ರೇಮಾರಾಧನೆಯನ್ನು ಸ್ವೀಕರಿಸಲು ನನಗೆ ಸಮಯವಿಲ್ಲ ಉತ್ತರ. ಪ್ರಾಣೇಶ್ವರ, ಈ 4 ದಿನಗಳಿಂದಲೇ ಯುದ್ಧದಲ್ಲಿ ನಿರತನಾಗಿದೆ. ಈ ದಿವಸವಾದರೂ ನನ್ನೊಡನೆ ಕಾಲವನ್ನು ಕಳೆಯಬಾರದು. ದ್ರೋಣರ ಚಕ್ರಾವ್ಯೂಹವನ್ನು ಭೇದಿಸಲು ಜ್ಯೇಷ್ಠ ಪಿತನಾದ ಯುಧಿಷ್ಠಿರ ರಾಜೇಂದ್ರನ ಅಪ್ಪಣೆಯನ್ನು ಪಡೆದು ರಣರಂಗಕ್ಕೆ ಹೊರಟಿರುವೆನು. ನನ್ನನ್ನು ನಗುಮುಖದಿಂದ ಕಳಿಸಿಕೊಡು ಉತ್ತರ. ತಾವು ಯುದ್ಧಕ್ಕೆ ಹೋಗದಿರಬೇಕಾದ್ರೆ ನನ್ನನ್ನು ನಿಮ್ಮ ಸಂಗಡ ಕರೆದುಕೊಂಡು ಹೋಗಿ. ಹಿಂದೆ ನಿಮ್ಮ ತಂದೆಯವರು ವಿವಾಹ ಕಾಲದಲ್ಲಿ ಬಲರಾಮನನ್ನು ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯ ಮಾಡಿದರಂತೆ. ಈಗ ನಾನು ನಿಮಗೆ ಸಹಾಯಕಳಾಗುವುದು ಸ್ವಾಮಿ. ಅಂದು ಮಾತೆಯವರು ಉಪಾಯವಿಲ್ಲದೆ ಅಸ್ತ್ರಧಾರಣ ಮಾಡಬೇಕಾಯಿತು. ಆದರೆ ಯುದ್ಧ ಭೂಮಿಯು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ ಉತ್ತರ. ಪ್ರಾಣೇಶ್ವರ, ಯುದ್ಧಕ್ಕಾಗಿ ಹೊಸ ಬಿಲ್ಲನ್ನು ತಂದಂತಿದೆ. ಇದನ್ನೊಂದು ಸಾರಿ ಎದುರಿಸಿ ನೋಡಲಿ. ಉತ್ತರ, ಈ ಕೋಮಲವಾದ ಹಸ್ತಗಳಿಗೆ ಉಚಿತವಾದ ಕಾರ್ಯವಿದಲ್ಲ. ಹಬ್ಬಬ್ಬ. ಅದನ್ನು ಇಲ್ಲಿ ಕೊಡು. ಪ್ರಾಣೇಶ್ವರ, ಸಾಕಿದೇನೋ ದಾಸರೋ ಜಾಣನ, ನಾವಲ್ಲಿ ನಾನಿನ್ನ ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ಸಾಕಿದೇನೋ ದಾಸರೋ ಜಾಣನ, ನಾವಲ್ಲಿ ನಾನಿನ್ನ ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ಏಕಾಂಗಿಯಾಗಿ ಏಕಾಂಗಿಯಾಗಿ ಸಾಕಿದೀನೋ ದಾಸರೋ ಜಾಣನ, ನಾಂಬಲ್ಲಿ ನಾನಿನ್ನ ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ನೀರಜನೇತ್ರೆ ವೃತ ಕೋಪವೇ ಆನಂದವ ನೀಡು ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನೀರಜನೇತ್ರೆ ವೃತ ಕೋಪವೇ ಆನಂದವ ಬೀರು ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನೀರಜನೇತ್ರೆ ವೃತ ಕೋಪವೇ ಆನಂದವ ಬೀರು ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಕೋಮಲ ಬಾಲೆ ಕಲ್ಮಲ ನೀನೆ ಈಗ ನೀ ಹೋಗುವೆ. ಕೋಮಲ ಬಾಲೆ ಕಾರುಣ್ಯ ನೀಲೆ ಸಂಗ್ರಾಮ ಈಗ ನೀ ಹೋಗುವೆ. ನೀರಜನೇತ್ರೆ ವೃತ ಕೋಪವೇ ಆನಂದವ ಬೀರು ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ನಾದಿಗೆ ಕೋಪ ತಾನಿರಿ ರೂಪ, ಸಂಗಮದೊಳೆಂದು ಚಾತುರ್ಯ ತೋರಿ ವೀರಸತಿ, ವೀರಸತಿ, ವೀರಸತಿ ಎಂದೀಗ ನಾ ಶೋಭಿತೆ. ಸಾಕಿದೀನೋ ದಾಸರೋ ಜಾಣನ, ನಾಂಬಲ್ಲಿ ನಾನಿನ್ನ ಪ್ರೇಮಾಂಜನ, ಪ್ರೇಮಾಂಜನ, ಪ್ರೇಮಾಂಜನ. ಬಾವಿನಿ ಕೋಪ ಏಕಿಂತ ರೂಪ, ಬಾಮಿನಿ ಕೋಪ ಏಕಿಂತ ರೂಪ. ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ, ಕಾರುಣ್ಯ ಸಂಪನ್ನೆ ಲಾವಣ್ಯ ಬೀರೆ. ವೀರಸತಿ, ವೀರಸತಿ, ವೀರಸತಿ ಎಂತೀಗ ರಾಜಿಗೆ. ನೀರಜನೇತ್ರೆ ವೃತ ಕೋಪವೇ ಆನಂದವ ಬೀರು ನಾ ಬೇಡುವೆ, ನಾ ಬೇಡುವೆ, ನಾ ಬೇಡುವೆ. ಪ್ರೇಸಿ, ಇದು ಉಪಹಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧವು ಬಂದೊದಗಿರುವುದು. ಆದರೂ ನೀನು ನಗುತ್ತಿರುವೆ. ಅಥವಾ ಈ ಪ್ರಪಂಚವನ್ನು ಸೃಷ್ಟಿಸಿದ ವಿಧಾತರು ಇಬ್ಬರೆಂದು ತೋರುವುದು. ಈ ಯುದ್ಧವನ್ನು ಸೃಷ್ಟಿಸಿದ ಹೃದಯಹೀನನಾದ ವಿಧಿಯೇ ಬೇರೆ. ಹಾಸ್ಯಪ್ರಿಯೆ ಗಾನಮಯಿಯಾದ ಈ ಮುದ್ದು ಉತ್ತರೆಯನ್ನು ಸೃಷ್ಟಿಸಿದ ಕಲಾವಿದನಾದ ವಿಧಾತನೇ ಬೇರೆ. ಒಂದಕ್ಕೊಂದು ಸಂಬಂಧವಿಲ್ಲದ ಎರಡು ವಿಭಿನ್ನ ಪ್ರಪಂಚಗಳು. ಹಾಗಿಲ್ಲ ಪ್ರಿಯ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರ ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸ್ಯಮಯ್ಯಾದ ಗಾನಶೀಲೆಯಾದ ಒಬ್ಬ ಉತ್ತರ ನೋಡಿದೆ. ಈಗ ವೀರಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರ ನೋಡಿದೆ. ಹೋಗುತ್ತರಣ ವೀರ, ಯುದ್ಧವು ಕ್ಷತ್ರಿಯನ ಧರ್ಮ. ನೀನು ಆ ಧರ್ಮವನ್ನು ಪಾಲನೆ ಮಾಡಿ. ಆ ಕನಸಿನಲ್ಲೂ ನನ್ನನ್ನು ಸಂತೋಷ ಚಿತ್ರವಾಗಿ ಕಳಿಸಿಕೊಡಬಲ್ಲೆಯ ಉತ್ತರ.
ನಡೆಯಂತ ಗಾಂಭೀರ್ಯ ಎಂಥ ಸೌಂದರ್ಯ ನುಡಿಯಂತ ಚಾತುರ್ಯ ನಡೆಯಂತ ಗಾಂಭೀರ್ಯ ಎಂಥ ಸೌಂದರ್ಯ ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸಿಂಹಾನಂದಮಯ. ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸಿಂಹಾನಂದಮಯ. ಪ್ರೇಮಾಮೋದಮಯ ದಪನಗ ದಮದಪ ದಪದಮ ಸರಿಸ ದಪಮದಾತ ಪಮಗೆ ಪಾಪ ದಪಗ ಮಾಪ ಸರಿ ನಿಸಾಸ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಕಾದೆ ಪ್ರಣಯದ ಪ್ರೇಯಸಿ ನೀನಾಗಿ ನನ್ನೀ ಬಾಳಿಗೆ ಬೆಳಕಾದೆ ಬೆಳಗಿದೆ ಬಾಳಲು ಸತಿಯಾಗಿ ಬೆಳಗಿದೆ ಬಾಳಲು ಸತಿಯಾಗಿ ಎಂಥ ಸೌಂದರ್ಯ ನುಡಿಯಂಥ ಚಾತುರ್ಯ ನಡೆಯಂಥ ಗಾಂಭೀರ್ಯ ಎಂಥ ಸೌಂದರ್ಯ ದಪ ಮದ ಪಮಗ ದಪ ನಮ ಸರಿ ನಿಸ ದಪ ಮದ ಪಮಗ ಪಾಪ ದಪ ಗ ಮಾಮ ಸರಿ ನಿಸಾಸ मेरे लोग चंदिगे नीनी में मेरे लोग चंदिगे नीनी में कम चंदिगे मनदिनु प्रलय प्रसंगद क्रीडेनु गैरवनि प्रलय प्रसंगद क्रीडेयली तेजुंबेय गंधल गैज ನಾಚಿಸುವ ನನ್ನ ಮನ ಮಂದಿರದೊಡೆಯ ನಿನ್ನ ಸ್ನೇಹಾನಂದಮಯ ಮಾಮೋದಮಯ. ಉತ್ತರ ಪ್ರಾಣೇಶ್ವರ, ನನ್ನನ್ನು ಸಂತೋಷಿತಳಾಗಿ ಕಳಿಸಿಕೊಡಬಲ್ಲೆಯಾ ಉತ್ತರ ದುಃಖಿಸುವುದಿಲ್ಲ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ ದುಃಖಿಸುವುದಿಲ್ಲ ಅಥವಾ ಪ್ರಚನದಾನದಂತೆ ಮನಸ್ಸಿನ ದುಃಖವನ್ನು ಮುಚ್ಚಿಕೊಂಡು ಮುಖದಲ್ಲಿ ಹರ್ಷವನ್ನು ಸೂಚಿಸುತ್ತಾ ಪತಿಯನ್ನು ಬೀಳ್ಕೊಳ್ಳಲಾರದ ಪತ್ನಿಯು ವೀರಾಂಗನಿಸಿಕೊಳ್ಳಬಲ್ಲಲೆ. ನಿನ್ನ ಕರ್ತವ್ಯದಲ್ಲಿ ನೀನು ಸ್ಥಿರನಾಗು. ಉತ್ತರ ತನ್ನ ಭಾಗದ ಕರ್ತವ್ಯದಲ್ಲಿ ಸಾಹಸವದನೆಯಾಗಿ ನಿರ್ಮಿಸಿರುವಳು. ಆಹಾ ನಾನು ನೋಡುವುದು ಏನನ್ನು ಈಶ್ವರ ಸ್ವರ್ಣದ ಪುತ್ತಳಿಯಲ್ಲಿ ಶಿರೀಷದ ಮಾರ್ಧವ ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ ಇಹ ಸಂಸಾರದ ದುಃಖ ಸಾಗರದಲ್ಲಿ ಸ್ವರ್ಗದ ಆನಂದವನ್ನು ಕೇಳಿ ಧನ್ಯ ಉತ್ತರ ಧನ್ಯ ಆರ್ಯಾವರ್ತದಲ್ಲಿ ನೀನು ನಾರಿ ರತ್ನಳು ನೀನು ಕ್ಷತ್ರಿಯ ರತ್ನ. ಯುದ್ಧವು ನಿನ್ನ ಗೌರವ ಕೀರ್ತಿ ಸಂಪತ್ತು. ಆದರೆ ನಿನಗಾವ ಗೌರವಗಳು ಇಲ್ಲವೇ ಉತ್ತರ ಈ ದಿನ ಎಷ್ಟೋ ಜನ ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು ತಮ್ಮ ಪತಿ ಪುತ್ರರನ್ನು ಬೀಳ್ಕೊಂಡು ಸಾಹಸಮುಖಿಯರಾಗಿರುವರು. ಅವರಿಗಾವ ಮನಸ್ಸಿನಲ್ಲಿರುವ ದುಃಖಾವೇಗವನ್ನು ಬಚ್ಚಿಟ್ಟುಕೊಂಡು ಕಣ್ಣೀರನ್ನು ಭೂಮಿ ಗುದಿರಿಸದ ಸಾಹಸಮುಖಿಯರಾಗಿರುವರು. ಅವರಿಗಾವ ಗೌರವವೂ ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುತ್ತ ಸ್ವಾಮಿ ಮಣಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಣತಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸದ ವರ್ಣೆಯನ್ನು ಕೇಳಿ ಆನಂದ ಬಾಷ್ಪವನ್ನು ಸುರಿಸಿದ ಮಾತು ಯಾರು? ಪುರುಷನ ಗೌರವವೇ ನಾರಿಯ ಗೌರವ, ಜೀವನ ಸರ್ವಸ್ವ. ಹಾಗಾದರೆ
ಈ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ನಾನೇನಾದರೂ ಮಡಿದರೆ ಪ್ರಾಂಶು. ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ? ಅಳುವುದಿಲ್ಲ ಪ್ರಿಯ. ನಿನ್ನ ಆಜ್ಞೆ ವಿರುದ್ಧವಾಗಿ ಒಂದು ತೊಟ್ಟು ಕಮ್ಮನೆ ಭೂಮಿಗೆ ಬಿದ್ದರೂ ನಾನೇ ನನ್ನ ಕೈಯಾರೆ ಕಣ್ಣುಗಳನ್ನು ಕಿತ್ತು ನಿಮ್ಮ ಚರಣಕ್ಕೆ ಸಮರ್ಪಿಸುವೆನು. ಉತ್ತರೆಯು ವೀರಸತಿ, ಪತಿ ಆಜ್ಞೆ ಅವಳಿಗೆ ದೇವರ ಆಜ್ಞೆ ಅಂತಲ್ಲವೇ? ವಸಂತನಾಗಮಕೆ ಆಹಾ, ಕೋಗಿಲೆ ಗಾಯನವೋ, ಕೋಗಿಲೆ ಗಾಯನಕ್ಕೆ ವಸಂತನಾಗಮನವೋ, ನಾನೇ ವಸಂತ ನೀನೆ ಕೋಗಿಲೆ, ನೀನೆ ಕೋಗಿಲೆ, ನಾನೇ ವಸಂತ. ಆ ವಸಂತನಾಗಮಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನಾನೇ ವಸಂತ ನೀನೆ ಕೋಗಿಲೆ, ನೀನೆ ಕೋಗಿಲೆ, ನಾನೇ ವಸಂತ. ಆಹಾ Papa. ಹಿರಿಯೇರಿ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ, ಹಿರಿಯೇರಿ ಜಾರಿ ಜಾರಿ ಜಲಪಾತವಾಗಿ ಧುಮುಕಿ, ಜಲಕನ್ಯೆ ರೂಪದಿ ನೀ ಬಂದರೆ, ಜಲಕನ್ಯೆ ರೂಪದಿ ನೀ ಬಂದರೆ, ಸಗಮಪ ಗಮಪನಿ ಮಪನಿಸ, ಸಗಮಪ ಗಮಪನಿ ಮಪನಿಸ, ಗರಿಸನಿ ದಪ ಮಗರಿಸ, ಗರಿಸನಿ ದಪ ಮಗರಿಸ. ಆರೋಹಣ ಅವರೋಹಣ ಆಲಾಪನೆಯಲ್ಲಿ ಸುಸ್ವರ ಸಂಗೀತ, ಆರೋಹಣ ಅವರೋಹಣ ಆಲಾಪನೆಯಲ್ಲಿ ಸುಸ್ವರ ಸಂಗೀತದ ನಾದ ಮಧುರವಾಗಿ, ಸುಸ್ವರ ಸಂಗೀತದ ನಾದ ಮಧುರವಾಗಿ, ನಿನ್ನ ಸೇರಿನ ಧನ್ಯನಾದೆ. ವಸಂತನಾಗಮಕೆ ಕೋಗಿಲೆ ಗಾಯನವು, ಕೋಗಿಲೆ ಗಾಯನಕ್ಕೆ ವಸಂತನಾಗಮವು, ನಾನೇ ವಸಂತ ನೀನೆ ಕೋಗಿಲೆ, ನೀನೆ ವಸಂತ ನಾನೇ ಕೋಗಿಲೆ. ಆಹಾ ಉತ್ತರ. ಪ್ರಾಣೇಶ್ವರ, ಇನ್ನು ನನಗೆ ಅನುಮತಿಯನ್ನು ಕೊಡು. ನೀನು ಹಾಕಿದ ಈ ಪುಷ್ಪಮಾಲೆಯಿಂದ ಶೋಭಿತನಾಗಿ ರಣಾಂಗಣದಲ್ಲಿ ವಿಜೃಂಭಿಸುವೆನು. ನನಗಿನ್ನು ಅಪಜಯವಿಲ್ಲ. ಹಾಗೆ ಆಗಲಿ ಸ್ವಾ. ಪ್ರಾಣೇಶ್ವರ, ಸುಖ ಸ್ವಲ್ಪ. ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಸುಖ ಸವಿ ಪ್ರೇಮ ಬನದ ಕೋಗಿಲೆ, ಮುಖ ನಸು ನಾಚಿ ನಗುವ
ಸವಿ ಪ್ರೇಮ ಬಣ್ಣದ ಕೋಗಿಲೆ. ನಿನ್ನ ಈ ರೂಪಕ್ಕೆ ಮನಗುತ್ತ ಹಿಗ್ಗಿದೆ, ಒಳೆವ ಕಣ್ಣೋಟಕ್ಕೆ ತನುಗುತ್ತ ಹಿಗ್ಗಿದೆ. ನಿನ್ನ ಈ ರೂಪಕ್ಕೆ ಮನಗುತ್ತ ಸೋತಿದೆ, ಒಳೆವ ಕಣ್ಣೋಟಕ್ಕೆ ತನುಗುತ್ತ ಹಿಗ್ಗಿದೆ. ಹೂವು ಮುಡಿದು ಹೂಗಿದೆಡೆಯು, ಹೂವು ಮುಡಿದು ತೂಗಿದೆಡೆಯು ಬಾಗಿ ಬಳುಕುತ್ತಿದೆ. ನಾತಾಳೆ ವಿರಹ ಬಾಸನಿಹೆ, ನಾತಾಳೆ ಬಳಿಸ ಬಾಸನಿಹೆ. ಸುಖ ಸವಿ ಪ್ರೇಮ ಮನದ ಕೋಗಿಲೆ, ಚಂಚಲೆ ತೋಳಿಂದ ನಾ ಬಳಸರೆ. ರಾಮ ಜಯತು ಶ್ರೀರಾಮ ಸುನಾಮ ಅಮರ ವಿನುತ ಬಲ ಅಮಿತ ಫಲ ಪ್ರದ. ರಾಮ ಜಯತು ಶ್ರೀರಾಮ ಸುನಾಮ ರಾಮ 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 ರಾಕ್ಷಸ ಭೀಮ ರವಿಕುಲ ಸೋಮ ರಾಜರ ರಾಮ ಪರಮ ಪುರುಷ ಹರಿ ಪಾಲಯ ಶ್ರೀರಘು. ರಾಮ ಜಯತು ಶ್ರೀರಾಮ ಸುನಾಮ ಅಮರ ವಿನುತ ಬಲ ಅಮಿತ ಫಲ ಪ್ರದ. ರಾಮ ಜಯತು ಶ್ರೀರಾಮ ಸುನಾಮ. ಶ್ರೀ ಗುರು ರಾಘವೇಂದ್ರ ಕಲಾ ಸಂಘ ಕಿ ಜೈ.